ಸೊ ಎಲ್ಲರೂ ಆ ವಿಡಿಯೋಗಳನ್ನು ಕೇಳಿದ್ರ ಕೇಳಿದ್ರು ಓಕೆ ಸೊ ಎನಿ ಕ್ವಶನ್ಸ್ ಎನಿ ಪ್ರಶ್ನೆ ಇದೆಯಾ ಡೌಟ್ಸ್ ಕ್ವಶನ್ಸ್ ಕ್ಲಿಯರ್ ಆಯ್ತಾ ಎಲ್ಲ ಕೇಳಿದ್ದು About the living in the present. We always live in the present. We never live in the past or future. When See, we talk, who is we? Mr. Tyagarajan. Mr. Tyagarajan and Ramani, are you speaking? Yes. In unison. In unison, we See, when we say we live in the present, we always live in the present, whether you want it or not. No, that all depends on who is we. The me is the one who is experiencing the presence. See, at the moment we are in the presence only. You can't live in the past. See, the me involves the body, mind, and intellect. Correct? Right. Okay. So most of the time, most of the people, body is in the present, mind is in the past or future. That is a memory. No, not memory. The me is the mind, ego. No, even if it is ego, isn't it that they are recapitulating something which has happened, remembering what has happened? Correct. So, even they are not in the present. They live in the past. Not living in the past. They are recapitulating. It's not living in the past. See, when you recapturing, okay, what you become, what you do? I should not have done that. Then you have gone to the past. See, the mind goes to the past and future. The mind has to be in the present. That is the condition. See, what is the difference between a child and a person aged? There is no light in the face of the aged person. Person has ages because his mind is always full of past and future. It's not in the present. In the present moment, there's only Atma. Right. So are we, then everybody has realized the self. They are completely under illusion of the past or future. The mind is constantly switching to the past and future. They are never in the present moment. Is it their memory or their projection? So not able to. If I think of a past incident and react to that now. Sir, can you speak louder? I can't hear. If I recapitulate or remember whatever has happened before, and that is living in the past, it is the memory that. See, memory is unreal. Memory is completely unreal. Okay, memory is useful but not real. When the people live in the present moment, they live in the unreal memory. The memory is very useful, but it is not at all real. Memory is always the past. Right. See, the problem is people live in the illusionary world of memory and imaginary world of future. The present moment is the only reality. In the present moment, there is no duality. There is Advaita is there that they are not able to recognize. Right. A child is in completely the present moment. There is no I and the other for the child. There is no split. Correct. The mind goes to the past and future. The moment you go to the past and future, there is a split. Past, present and future. The time comes into picture. The time is not real. The memory is not real. Right. So if everybody is living in the present moment, there's no Adhyatma, there's no spirituality class. Already it's over.
In other words, we should not try to remember. No, you're not. See, memory is useful, but it's not real. Okay. So what we have, what happens is that I don't know whether you have gone through that video related to memory. Yeah, I did. Then is memory real? Memory is not real. What happens is that people live in the memory. Oh, I should not have done that. The moment you should not say, I should not have done that, already you have gone past. So can you use the memory without being used by the memory? That's the question. That's very right. Thank you. Okay. ನನ್ ಕಲ್ಯಾಣಿ ನಿಧಿತ್ಯಾಸ ಬಗ್ಗೆ ನಿಧಿತ್ಯಾಸ ಮಾಡಿಸೋಣ ಇವತ್ತು ನಿಧಿತ್ಯಾಸ ಬಗ್ಗೆ ಸ್ವಲ್ಪ ತಿಳಿಸ್ತೀರಾ ನಿಧಿತ್ಯಾಸ ಮಾಡೋಣ ಈಗ ಇವತ್ತೇ ಮಾಡೋಣ ಅದೇ ಮಾಡೋಣ ಗುರುಜಿ ಸರಿಯಾಗಿ ಕೇಳಿಸ್ತಾ ಇಲ್ಲ ಗುರುಜಿ ಕೇಳಿಸ್ತಾ ಇಲ್ಲ ಅಂದ್ರೆ ತುಂಬಾ ಫೀಬಲ್ ಆಗಿದೆ ವಾಯ್ಸ್ ಎಲ್ಲರದೂ ಅಥವಾ ನನ್ನ ಫೋನ್ಗೆ ಆಗಿದೆಯೋ ಬೇರೆಯವ್ರಿಗೂ ಆಗಿದೆಯೋ ಗೊತ್ತಾಗ್ಲಿಲ್ಲ ನಂದ್ ವಾಯ್ಸ್ ಕೇಳ್ತಾ ಇದೆಯಾ ಕೇಳಿಸ್ತಾ ಇದೆ ಇಂಟರ್ನೆಟ್ ಏನು ಪ್ರಾಬ್ಲಮ್ ಇದ್ದಾಗ ಕಾಣಲ್ಲ ಕ್ಲಿಯರ್ ಇದೆ ಗುರುಜಿ ಕ್ಲಿಯರ್ ಆಗಿದೆಯಾ ಗುರುಜಿ ನಾನು ಜಯಲಕ್ಷ್ಮಿ ಲಕ್ಷ್ಮಿ ಹೇಳ್ತಾ ಇದ್ದೀನಿ ಹೇಳ್ರಿ ಈಗ ನಾವು ಫಾಸ್ಟ್ ಅಂದ್ರೆ ರಾಮಾಯಣ ಮಹಾಭಾರತ ಎಲ್ಲದೂ ತಿಳ್ಕೊಳ್ಳೋದು ನಾವು ಫಾಸ್ಟ್ ಅಲ್ಲೇ ಅಲ್ವಾ ಅಲ್ಲರಿ ಫಾಸ್ಟ್ ಅನ್ನ ಉಪಯೋಗಿಸಬಹುದು ಫಾಸ್ಟ್ ಆಗಬಾರ್ದು ನೀವು ಯಾರು ನಾನು ಜೈಲ ಹೌದು ಗೊತ್ತಾಯ್ತಾ ಸಿ ಮೆಮರಿ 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 ಅಂದ್ರೆ ಒಂಥರ ಇನ್ಸ್ಟ್ರೂಮೆಂಟ್ ಅಷ್ಟೇ ಅದು ಈಗ ಮಕ್ಕಳು ಲ್ಯಾಪ್ಟಾಪ್ ಮಕ್ಕಳು ಲ್ಯಾಪ್ಟಾಪ್ ಅಡಿಕ್ಟ್ ಆಗ್ತಾರೆ ಕರೆಕ್ಟ್ ವಿಡಿಯೋ ಗೇಮ್ಸ್ಗೆ ಆಟ ಆಡ್ಬಹುದು ಆದ್ರೆ ಅಡಿಕ್ಷನ್ ಪ್ರಾಬ್ಲಮ್ ಮೆಮರಿ ಇಸ್ ಅಡಿಕ್ಷನ್ ಇವಾಗ ನೀವು ನೀವ್ ಯಾರು ಅಂತ ಕೇಳಿದ್ರಲ್ಲ ಅದು ತಕ್ಷಣ ನೀವ್ ಹೇಳಿದ್ರಿ ಹಿಂದಕ್ಕೆ ಹೋದ್ಮೇಲೆ ಜ್ಞಾಪಕ ಬಂದಿತ್ತು ಅಲ್ಲ ಅದ್ ಜ್ಞಾಪಕ ಬಂದ್ರೆ ಸರಿ ಬಟ್ ಏನಾಗುತ್ತೆ ಮೋಸ್ಟ್ಲಿ ಅಯ್ಯೋ ನನ್ ಜೀವನ ಎಷ್ಟು ಕಷ್ಟ ಗೊತ್ತಾ ನಾನು ಎಲ್ಲಾ ಜೀವನದಲ್ಲಿ ಗೋಳಾಡ್ತಾ ಇದ್ದೆ ಅಂದ್ರೆ ನಾನು ಹೋಗ್ಬಿಟ್ಟೆ ಫಾಸ್ಟ್ಗೆ ಅದ್ರಷ್ಟು ರುಚಿ ಇರಲ್ವಲ್ಲ ಲಿವಿಂಗ್ ಇನ್ ದಿ ಪ್ರೆಸೆಂಟ್ ಅಯ್ಯೋ ಲಿವಿಂಗ್ ಇನ್ ದಿ ಪ್ರೆಸೆಂಟ್ ಅಲ್ಲಿ ಲಿವಿಂಗ್ ಇನ್ ದಿ ಪ್ರೆಸೆಂಟ್ ಅಲ್ಲಿ ಆನಂದ ಇದೆ ಲಿವಿಂಗ್ ಇನ್ ದಿ ಪ್ರೆಸೆಂಟ್ ಗೊತ್ತಾಗ್ಬಿಟ್ರೆ ನಿಮ್ಗೆ ಆಧ್ಯಾತ್ಮ ಕ್ಲಾಸೇ ಬೇಡ ಅದು ಇನ್ನು ಬರ್ಬೇಕಲ್ಲ ಮುತ್ಸಂಜೆ ಬಂದಿದೀವಿ ನಾವು ಮುತ್ಸಂಜೆ ಬಂದಿದೀವಿ ಇನ್ನೇನು ಇನ್ನೊಂದು ಇರೋದೇ ಕೆಲವು ದಿನಗಳು ಅದ್ರೊಳಗೆ ಎಷ್ಟು ಕಲ್ತ್ಕೋಬೇಕೋ ಗೊತ್ತಿಲ್ಲ ಇನ್ನು ಅಧ್ಯಾತ್ಮ ಅಂದ್ರೆ ಲಿವಿಂಗ್ ಇನ್ ದಿ ಪ್ರೆಸೆಂಟ್ ಪ್ರೆಸೆಂಟ್ ಮೂಮೆಂಟ್ ಅಂದ್ರೆ ಆತ್ಮನೇ ಹೌದು ಆಯ್ತಾ ಆತ್ಮಸ್ಥಿತಿಯಲ್ಲಿ ಇರೋದು ಕಲಿಯುದೆ ಅಧ್ಯಾತ್ಮ ಓಕೆ ಬೇರೆ ಯಾರು ಪ್ರಶ್ನೆ ಇದೆಯಾ ಯಶ್ಮಿತಾ ಶ್ರುತಿ ಪೂರ್ಣಿಮಾ ಓಕೆ ಸೊ ನಿಧಿಧ್ಯಾಸದ ಬಗ್ಗೆ ಕೇಳಿದ್ರು ನಿಧಿಧ್ಯಾಸ ಏನಿಲ್ಲ ಗುರುಜಿ ತುಂಬಾ ದೇಶ ಮತ್ತು ಕಾಲನೇ ನೀವು ಮಿಥ್ಯ ಅಂತ ಹೇಳ್ಬಿಟ್ರಿ ಜೀರ್ಣಿಸ್ಕೊಳಕ್ಕೆ ಆಗ್ತಿಲ್ಲ ಅಕ್ಸೆಪ್ಟ್ ಮಾಡ್ಕೊಳ್ಳೋದಿರ್ಲಿ ಡೈಜೆಸ್ಟ್ ಮಾಡ್ಕೊಳಕ್ಕೆ ಆಗ್ತಿಲ್ಲ ಅದನ್ನ ಸತ್ಯ ಸತ್ಯ ಕಹಿಯಪ್ಪ ಸುಳ್ಳು ಸಿಹಿ ಯಾವ್ದಿದೆ ಅಂದ್ರೆ ಎಲ್ಲನೂ ಬಿಡ್ಬೇಕಾಗ್ಬಿಟ್ರೆ ಎಲ್ಲನೂ ಬಿಟ್ಟಾಗ ಆನಂದ ಇರೋದು ಸತ್ಯ ಸತ್ಯದಲ್ಲಿ ಆನಂದ ಇದೆ ಅದು ಲಿವಿಂಗ್ ಇನ್ ದ ಪ್ರೆಸೆಂಟ್ ಎಷ್ಟು ಸಂತೋಷ ಅನ್ನೋದು ಯಾವಾಗ್ಲೋ ಒಂದ್ 5 ನಿಮಿಷ ಇರ್ತೀವಿ ಅಷ್ಟೇ ಗುರುಜಿ ಬಟ್ ಅವಾಗ ನಿಜವಾಗ್ಲೂ ಎಷ್ಟು ಸಂತೋಷ ಇದೆ ಅಂತ ಗೊತ್ತು ಆದ್ರೆ ಆತರ ನಾವು ಬಿಗಿನರ್ಸ್ ಅಂತೂ ಖಂಡಿತ ಸಾಧ್ಯನೇ ಇಲ್ಲ ಅನ್ಕೋತೀನಿ ಇದನ್ನ ಮಾಡ್ಕೊಳಕ್ಕೆ ತುಂಬಾ ಪ್ರಯತ್ನ ಪಡ್ಬೇಕು ಅನ್ಸುತ್ತೆ ಆದ್ರೆ
ಲಿವಿಂಗ್ ಇನ್ ದ ಪ್ರೆಸೆಂಟ್ ನಿಜವಾಗ್ಲೂ ತುಂಬಾ ಸಂತೋಷ ಕೊಡುತ್ತೆ, ಆದ್ರೆ ಅದನ್ನ ಮಾಡಕ್ ಆಗಲ್ಲ. ಯಾವಾಗ್ಲೂ ಹಳೇದನ್ನ ನೆನ್ಸ್ಕೊಂಡು ದುಃಖನಾದ್ರೂ ಬರುತ್ತೆ, ಮುಂದಿನ ನೆನ್ಸ್ಕೊಂಡು ಭಯನಾದ್ರೂ ಇರುತ್ತೆ ಖಂಡಿತವಾಗ್ಲೂ, ಆದ್ರೆ ಪ್ರೆಸೆಂಟ್ ಅಲ್ಲಿ ಸಂತೋಷ ಇದೆ ಅನ್ನೋದ್ ಮಾತ್ರ ಖಂಡಿತ ಅರ್ಥ ಆಯ್ತು ಗುರುಜಿ. ಅಧ್ಯಾತ್ಮ ಇರುದೇ ಅಷ್ಟು, ಅದಕ್ಕೋಸ್ಕರ ಜನ ಏನೇನೋ ಮಾಡ್ತಾರೆ, ಸನ್ಯಾಸ ತಗೊಳ್ತಾರೆ, ಗುಡ್ಡದ ಮೇಲೆ ಹೋಗ್ತಾರೆ, ಹಿಮಾಲಯಕ್ಕೆ ಹೋಗ್ತಾರೆ, ಆಮೇಲೆ ಕಲಿಯುದು ಇಷ್ಟೇ ಗುರುಜಿ. ಇನ್ನೊಂದು ರಿಕ್ವೆಸ್ಟ್ ಗುರುಜಿ, ಒಂದೇ ಒಂದು ರಿಕ್ವೆಸ್ಟ್ ಗುರುಜಿ, ನೀವು ಜೂನಿಯರ್ಸ್ ಗಿಂತ ಮುಂಚೆ ಕ್ಲಾಸ್ ಮಾಡ್ತಿದ್ರಿ ರಮಣಿ ತ್ಯಾಗರಾಜನ್ ಅವ್ರ ಮನೆಯಲ್ಲಿ, ಅವಾಗ ಕಂಟಿನ್ಯೂಸ್ ಆಗಿ ನೀವೇ ಎಲ್ಲ ಹೇಳ್ತಿದ್ರಿ, ನಾವೆಲ್ಲ ಕೇಳಿಸ್ಕೊತಾ ಇದ್ವಿ. ಆತರ ಒಂದಿನ ಬ್ರೀಫ್ ಆಗಿ ಒಂದ್ ಕ್ಲಾಸ್ ಮಾಡ್ಬಿಡಿ ಗುರುಜಿ ಯಾವತ್ತಾದ್ರೂ. ಅಲ್ಲಲ್ಲ ಏನಾಗುತ್ತೆ, ಈ ಇದು ಅದು ಫೇಸ್ ಟು ಫೇಸ್ ಆಗುತ್ತೆ, ಡಿಸ್ಕಷನ್ ಆಗುತ್ತೆ. ಇಲ್ಲಿ ಏನಾಗ್ತಾ ಇದೆ, ಈ ಹೊಸ ಟೆಕ್ನಾಲಜಿಯಲ್ಲಿ ಬೇರೆ ಈಗ ನಿಧಿದಾಸ್ ಬಗ್ಗೆ ಹೇಳ್ತೇನೆ ಕೇಳಿ. ಓಕೆ ಓಕೆ ಗುರುಜಿ, ಓಕೆ ನಿಧಿದಾಸ್ ಬಗ್ಗೆ ಕೇಳ್ತೇನೆ. ಥ್ಯಾಂಕ್ ಯು ಗುರುಜಿ. ಓಕೆ, ಸೊ ನಿಧಿದಾಸ ಅಂದ್ರೆ ಏನು ಅಂತ ಪ್ರಶ್ನೆ. ನಿಧಿ ಅಂದ್ರೆ ಏನು, ದುಡ್ಡು ಕೊಪ್ಪರಿಗೆ, ರೈಟ್? ನಿಧಿ ಅಂದ್ರೆ ಕೊಪ್ಪರಿಗೆ ದುಡ್ಡು. ಸೊ ನಿಮ್ಗೆ ಯಾವುದು ನಿಧಿ, ನಿಮ್ಮತ್ರ ನಿಧಿ ಯಾವುದು ಹೇಳಿ? ನಿಮ್ಮತ್ರ ಯಾವ ನಿಧಿ ಇದೆ? ಸಂತೋಷನೇ ನಿಧಿ. ಮನೆಯಲ್ಲಿ ಮಗಳು ಏನ್ ಮಾಡ್ತಾ ಇದ್ದಾಳೆ ಆಯ್ತಾ, ಅಯ್ಯ ಮಗಳಿಗೆ ಹೇಳ್ ಬಂದಿದ್ದೆ ಒಲೆ ಮೇಲೆ ಇಟ್ಟಿದ್ದು ಕೆಳಗೆ ಇಡ್ಬೇಕು ಅಂತ, ಇಟ್ಟಿದಾಳೋ ಇಲ್ಲೋ? ಅಲ್ಲ, ಗಂಡನಿಗೆ ಇಷ್ಟು ಹೇಳಿದ್ರು ಬುದ್ಧಿ ಬಂದಿಲ್ಲ, ಮದುವೆ ಆಗ 50 ವರ್ಷ ಆಯ್ತು ಇನ್ನು ಬುದ್ಧಿ ಬಂದಿಲ್ಲ. ಸೊ ನಿಧಿ ಯಾವುದು ನಿಮ್ದು, ಯಾವುದ್ರ ಬಗ್ಗೆ ನಮ್ ತಲೆ ಓಡ್ತಾ ಇರ್ತ ಅದೇ ನಿಧಿ. ನಿಮ್ ತಲೆಯಲ್ಲಿ ಯಾವಾಗ್ಲೂ ಏನ್ ಓಡ್ತಾ ಇರ್ತದೆ ಹೇಳಿ ನನ್ಗೆ. ನಿಮ್ ತಲೆಯಲ್ಲಿ ಯಾವಾಗ್ಲೂ ಓಡ್ತಾ ಇರೋ ವಿಷಯ ಹೇಳಿ ನೋಡೋಣ, ಧೈರ್ಯ ನಿಜವಾಗ್ಲೂ ಹೇಳಿ. ನಿಮ್ ತಲೆಯಲ್ಲಿ ಯಾವಾಗ್ಲೂ ಅದೆಲ್ಲ ಸ್ವಲ್ಪ ಕಡಿಮೆ ಆಗಿದೆ ಗುರುಜಿ. ಇವಾಗ ನಾನ್ ಯಾರು ಅಂತ ಎಷ್ಟೇ ಓಡ್ತಾ ಇರೋದು, ಅದಕ್ಕೇನೆಲ್ಲ ಬೇಕೋ ರಿಸೀವ್ ಮಾಡೋಣ ಅಂತ. ಅದು ಸರಿ, ನೀವು ಉಳ್ದವರು ಉಳ್ದವ್ರ ಕತೆ ಏನೋ, ಏನೇ ನಿಧಿ ಇಟ್ಕೊಂಡಿದ್ರೆ, ಕೊಪ್ಪರಿಗೆ ಇಟ್ಕೊಂಡಿದ್ರೆ ಮನೆಯಲ್ಲಿ ತಲೆಯಲ್ಲಿ ನೋಡಪ್ಪ, ಸತ್ಯವಾಗಿ ಹೇಳಿ ನನ್ಗೆ ಗೊತ್ತಾಗುತ್ತೆ. ನನಗೆಲ್ಲ ನಿಮ್ಮ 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 ನೋಡಿದ್ರೆ ಗೊತ್ತಾಗ್ಬಿಡುದು, ಯಾರ್ಯಾರು ಎಷ್ಟೆಷ್ಟು ನಿಧಿ ಇಟ್ಕೊಂಡಿದ್ರೆ ಗೊತ್ತಿದೆ ನನ್ಗೆ. ಒಂಚೂರು ಹೇಳಿ ಗುರುಜಿ, ಒಂಚೂರು ನಮ್ಮ ಹೇಗೆ ಪ್ರೋಸೆಸ್ ಚೆನ್ನಾಗಿದ್ಯಾ ಯೋಚನೆ ನೋಡ. ಸೊ ನಿಧಿ ಅಂದ್ರೆ ಗೊತ್ತಾಯ್ತೇನಪ್ಪ, ನಿಮ್ ತಲೆಯಲ್ಲಿ ದಿನಕ್ಕೆ 24 ಗಂಟೆ ಏನ್ ಓಡ್ತಾ ಇರ್ತದೆ ಅದೇ ನಿಧಿ. ಅಯ್ಯೋ ಇಲ್ಲ ಅಲ್ಲ, ನಿನ್ನೆ ಯೋಚನೆ ಮಾಡ್ತಿರ್ತೀರಿ ಇಲ್ಲ ನಾಳೆ ಯೋಚನೆ ಮಾಡ್ತಿರ್ತೀರಿ. ಅಲ್ಲ, ನಿನ್ನೆದು ನಾಳೆದು ಯಾವ್ದ್ರ ಬಗ್ಗೆ, ಗಂಡನ ಬಗ್ಗೆನೋ ಬಗ್ಗೆನೋ, ದುಡ್ಡಿನ ಬಗ್ಗೆನೋ, ವ್ಯಾಪಾರದ ಬಗ್ಗೆನೋ, ಅಥವಾ ಮಾರ್ಕೆಟ್ ಬಗ್ಗೆನೋ, ಯಾವ್ದ್ರ ಬಗ್ಗೆ, ಪಾಲಿಟಿಕ್ಸ್ ಬಗ್ಗೆನೋ? ಸುತ್ತಮುತ್ತ ಯಾಕೆ ಹೀಗೆಲ್ಲ ಆಗ್ತಿದೆ ಅನ್ನೋದ್ರ ಬಗ್ಗೆ ಗುರುಜಿ. ಮಕ್ಕಳ ಬಗ್ಗೆನೆ ಯೋಚನೆ ಮಾಡ್ತೀವಿ ಗುರುಜಿ. ಮಕ್ಕಳೇ ನಿಮ್ಮ ನಿಧಿ, ಮಕ್ಕಳೇ ನಿಮ್ಮ ನಿಧಿ. ಇನ್ಯಾರಿಗಿರಪ್ಪ ಗಂಡನ ಬಗ್ಗೆ ಯಾರಿಗೆ ಯೋಚನೆ ಇದೆಯಾ? ನಾವು ಮಾಡಿರೋ ಆಕ್ಷನ್ಸ್ ಇಂದ ನಮ್ ಲೈಫ್ ಮೇಲೆ ಇಟ್ ವಿಲ್ ಎಫೆಕ್ಟ್ ಅಲ್ವಾ ಗುರುಜಿ. ನ್ಯಾಚುರಲಿ ಟೆಂಡ್ ಟು ಥಿಂಕ್ ಆಫ್ ದೋಸ್ ಥಿಂಗ್ಸ್ ಅಲ್ವಾ. ನಾನು ಹುಷಾರ ಗುರುಜಿ, ಅದೇ ರೀ ಹೇಳ್ತಾ ಇರೋದು ನಾನು. ನಿಮ್ ಯಾವ್ದ ಬಗ್ಗೆ ನಿಮ್ಗೆ ಜಾಸ್ತಿ ಥಿಂಕ್ ಮಾಡ್ತಾರೆ ಅದೇ ನಿಧಿ ಅಂತ ಹೇಳ್ತಾ ಇದ್ದೇನೆ, ಅರ್ಥ ಆಯ್ತಾ? ಧ್ಯಾಸ ಅಂದ್ರೆ ಪುನಃ ಪುನಃ ನೆನಪು ಮಾಡ್ಕೊಳ್ಳೋದು, ಅರ್ಥ ಆಯ್ತಾ? ನಿಮ್ ಸರಿಯಾಗಿ ಹೇಳ್ಬೇಕಂದ್ರೆ ಕುಂತ್ರೆ ನಿಂತ್ರೆ ಅವಳದೇ ಧ್ಯಾನ, ಮನಸ್ಸಿಗಿಲ್ರಿ ಸಮಾಧಾನ. ಯಾರಿಗೆ ಅದು? ಹುಡುಗನಿಗೆ. ಕೂತ್ರೆ ನಿಂತ್ರೆ ಅವಳದೇ ಧ್ಯಾನ ಆಯ್ತಾ, ಹುಡುಗನಿಗೆ ಕುಂತ್ರೆ ನಿಂತ್ರೆ ಅವಂದೇ ಧ್ಯಾನ, ಮನಸ್ಸಿಗಿಲ್ರಿ ಸಮಾಧಾನ. ಸೊ ಧ್ಯಾನ ಯಾವ್ದ್ರದ್ದು? ನಮ್ ಜೀವನದಲ್ಲಿ ಒಂದೊಂದು ಒಂದೊಂದು ಹಂತದಲ್ಲಿ ಒಂದೊಂದು ಧ್ಯಾನ ಆಗ್ತಾ ಇರ್ತದೆ ಆಯ್ತಾ, ಅದಕ್ಕೆ ಧ್ಯಾನ ಅಂತ ಹೇಳುದು. ಅದೇ ನಿಧಿ ನಮ್ದು. ಈಗ ನಿಧಿ ಅಂದ್ರೆ ಏನ್ ಅರ್ಥ ಆಯ್ತಾ? ಆದ್ರೆ ಈ ನಿಧಿಗಳು ಏನಾಗ್ತವೆ, ನಿಧಿ ಅಂದ್ರೆ ಒಬ್ರಿಗೆ ಕೆಲ್ಸದ್ದೇ ನಿಧಿ,
ಓ ಕೆಲಸದಲ್ಲಿ ಹೇಗೆ ಮುಂದುವರಿಬೇಕು, ಇನ್ನೇ ಹೇಗೆ ಚೆನ್ನಾಗಿ ಮಾಡಬೇಕು, ಇನ್ನೇ ಹೇಗೆ ವ್ಯಾಪಾರ ಮಾಡಬೇಕು, ಆಯ್ತಾ ಇನ್ನೂ ದುಡ್ಡು ಸಂಪಾದನೆ ಹೇಗೆ ಮಾಡಬೇಕು, ಆಯ್ತಾ ಹುಡುಗಿಗೆ ಹುಡುಗ ಹೇಗಿರ್ಬೇಕು, ಈಗಲೇ ಇನ್ನು ಮದುವೆ ಆಗಿಲ್ಲ ಆಗ್ಲೇ ಒಂದು ಹುಡುಗನ ಸ್ಪೆಸಿಫಿಕೇಶನ್, ಅವ್ನು ಹೀಗಿರ್ತದೆ, ಹೈಟ್ ಇರ್ತದೆ, ವೆಯ್ಟ್ ಇರ್ತದೆ, ದುಡ್ಡು ಜೇಬಲ್ ದುಡ್ಡು ಎಷ್ಟು ಇರ್ತದೆ, ಹುಡುಗನಿಗೆ ಹುಡುಗಿ ಹೇಗಿರ್ಬೇಕು, ಆಯ್ತಾ. ಸೊ ಇವೆಲ್ಲ ನಿಧಿಗಳು ನಮ್ಮ ತಲೆಯಲ್ಲಿ ಯಾವಾಗಲೂ ಓಡ್ತಾ ಇರ್ತದೆ, ಗಿರಿ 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 ಓಡ್ತಾ ಇರ್ತದೆ, ಅದಕ್ಕೆ ನಿಧಿ. ಆಯ್ತಾ, ಈ ನಿಧಿಯ ನಿಧಿಯ ಬಗ್ಗೆ ಧ್ಯಾಸ ಅಂದ್ರೆ ಪುನಃ ಪುನಃ ಯೋಚನೆ ಮಾಡ್ತೇವೆ ನಾವು, ಅರ್ಥ ಆಗ್ತಿದ್ಯಾ ನಮ್ಗೆ? ಯೋಚನೆ ಅದೇ ಯೋಚನೆ. ಸೊ ಆದ್ರೆ ನಿಧಿ ಅಂದ್ರೆ ವೆಲ್ತ್, ರೈಟ್? ಬ್ಯಾಂಕ್ ಅಲ್ಲಿ ನೀವು ದುಡ್ಡು ಇಡ್ತಿರಲ್ಲ ಅದಕ್ಕೆ ನಿಧಿ ಅಂತ ಹೇಳೋದು. ಸೊ ಯೋಚನೆ, ಬ್ಯಾಂಕ್ ಅಲ್ಲಿ ಎಷ್ಟು ದುಡ್ಡು ಇಟ್ಟಿದ್ದೇನೆ, ಅವ್ಕ ಇಂಟ್ರೆಸ್ಟ್ ರೇಟ್ ಕಡಿಮೆ ಆಗ್ತಾ ಇದೆ, ಇದೇನ್ ಕತೆ ದುಡ್ಡೆಲ್ಲ ಖಾಲಿ ಆಗೋಯ್ತು ಆಗಿದೆ ಅಲ್ವಲ್ಲ ಹೇಳಿದ್ರಲ್ಲ, ಅದೇ ಧ್ಯಾನ ಅಂದಾಗ ಕುಂತ್ರೆ ನಿಂತ್ರೆ ಅವಂದೇ ಧ್ಯಾನ ಅಲ್ಲ, ನಮ್ಮ ಆತ್ಮ ಬಗ್ಗೆ ಧ್ಯಾನನೇ ಇಲ್ಲಿ ನಿಧಿ. ಮಾಡ್ಬೇಕು ಬಟ್ ಮಾಡಲ್ಲ ಜನ. ನಿಧಿ ಧ್ಯಾಸ ಅಂದ್ರೆ ಏನಂತ ಅರ್ಥ ಆಗ್ತಾ ಹೇಳ್ತಿದ್ದೆ ನಾನು. ಆಯ್ತಾ, ನಿಧಿ ಧ್ಯಾಸ ಯಾವ್ದ್ರ ಬಗ್ಗೆ ನಾವು ಸತತವಾಗಿ ಯೋಚನೆ ಮಾಡ್ತೇವೆ ಅದೇ ನಿಧಿ. ಆದ್ರೆ ನಮ್ಗೆ ಏನಾಗುತ್ತೆ, ಆ ನಿಧಿ ಸರಿಯಾದ ಡೆಪಾಸಿಟ್ ಮಾಡದಿದ್ರೆ ಅದೇನಾಗುತ್ತೆ, ನಿಮ್ಮಲ್ಲಿ ದುಡ್ಡಿದೆ 1 ಲಕ್ಷ ರೂಪಾಯಿ, ಆಯ್ತಾ, ನೀವು ಎಲ್ಲ ಡೆಪಾಸಿಟ್ ಮಾಡಿಬಿಟ್ರೆ ಆ ಬಡ್ಡಿನೂ ಇಲ್ಲ, ಡೆಪಾಸಿಟ್ ಎಲ್ಲ ಕಿತ್ಕೊಂಡು ಹೋಗ್ಬಿಡ್ತದೆ. ಅರ್ಥ ಆಗ್ತೀಯಾ? ಏನೇ ದುಡ್ಡಿದ್ರೆ ನಿಮ್ಮ ಆ ನಿಧಿಯನ್ನ ಸರಿಯಾಗಿ ಡೆಪಾಸಿಟ್ ಮಾಡ್ಬೇಕು, ಹೌದಲ್ಲ? ಇಲ್ದಿ ಏನಾಗುತ್ತೆ, ಹೋಗುತ್ತದು ಡಮ್ ಅಂತದೆ, ಕಳ್ಕೊತೀವಿ, ಕಳ್ಕೊಳ್ತೀವಿ ತಾನೆ, ಆಮೇಲೆ ಅಸಲು ಇಲ್ಲ ಬಡ್ಡಿನೂ ಇಲ್ಲ. ಈಗ ನಿಮ್ಮಲ್ಲಿ ನಿಧಿ ಇದೆ, ಏನೋ ಉದ್ಯೋಗ, ಅಧಿಕಾರ, ಗಂಡ, ಹೆಂಡತಿ, ಮಕ್ಕಳು ಎಲ್ಲ ಇದೆ, ಆದ್ರೆ ಯಾವ್ದಾದ್ರು ಉಳಿಸ್ಕೊಳ್ಲಿಕ್ಕೆ ಆಗತ್ತೇನಪ್ಪ ನಿಮ್ ಕೈಲಿ? ಏನು ಚಾನ್ಸ್ ಇಲ್ಲ, ಏನು ಉಳಿಯಲ್ಲ, 1 ಪೈಸೆ ಡೆಪಾಸಿಟ್ ಉಳಿಯಲ್ಲ ನಿಮ್ದು, ಡೆಪಾಸಿಟ್ ಇಲ್ಲ, ಇಂಟ್ರೆಸ್ಟ್ ಇಲ್ಲ, ಎಲ್ಲ ಕಿತ್ಕೊಂಡು ಹೋಗುತ್ತೆ. ನಿಮ್ಗೆ ನಮಗೆ ನಮ್ಮ ನಮ್ಗೆ ನಾವು ಏನ್ ಡೆಪಾಸಿಟ್ ಮಾಡ್ತೇವೆ, ಎಲ್ಲಾ ರಿಲೇಶನ್ಶಿಪ್ಗಳು ಅದು ಓವರ್ ಎ ಪೀರಿಯಡ್ ಆಫ್ ಟೈಮ್ ಕಿತ್ಕೊಂಡು ಹೋಗ್ತವೆ. ಶರೀರನೇ ಇರಲ್ಲ ಅಂದ್ಮೇಲೆ ಬಾಕಿದೆಲ್ಲ ಚಿಚ್ ಅಷ್ಟೇ. ಎಲ್ಲ ಡೆಪಾಸಿಟ್, ನಿಮ್ಮ ಎಲ್ಲಾ ನಿಧಿಗಳು ಬಂಡವಾಳ ಸಮೇತ ಕಿತ್ಕೊಂಡು ಹೋಗ್ತವೆ. ಆಯ್ತಾ, ಹಾಗಿದ್ರೆ ನೀವು ಮಾಡೋದು ಏನನ್ನ, ನಿಮ್ಮ ಹತ್ರ ಏನಿದೆ ಇನ್ವೆಸ್ಟ್ ಮಾಡ್ಲಿಕ್ಕೆ, ಏನಿದೆ ನಿಮ್ಮ ಹತ್ರ, ನಿಮ್ಮ ಹತ್ರ ಇನ್ವೆಸ್ಟ್ ಮಾಡ್ಲಿಕ್ಕೆ ಏನಿದೆ ರೀ ದಿನ ಡೈಲಿ? ಒಳಗಡೆ ಎರಡು ಜೋಡಿ ಇದೆ ಗುರಿ, ಆತ್ಮ ಪರಮಾತ್ಮ ಅದ್ವೈತ ನೀವ್ ಹೇಳ್ತಿರಲ್ವಾ, ಅವ್ರ ಮೇಲೆ ನಿಧಿ ಜಾಸ್ತಿ ಮಾಡಿ. ದಿನಕ್ಕೆ ನಮ್ಮ ಕೈಯಲ್ಲಿ ಬರೀ 24 ಗಂಟೆ ಮಾತ್ರ ಇದೆ ಸ್ವಾಮಿ, ನಮ್ಮ ಇನ್ವೆಸ್ಟ್ಮೆಂಟ್ 24 ಗಂಟೆ ಎಲ್ಲಿ ಇನ್ವೆಸ್ಟ್ ಮಾಡ್ತೇವೆ ಅಂತ. ನಾನು ಯಾರು, ದೇಹ ಅಲ್ಲ ಬುದ್ಧಿ ಅಲ್ಲ ಮನ್ಸಲ್ಲ, ಅದೇ ಗುರುಜಿ ಇನ್ವೆಸ್ಟ್ಮೆಂಟ್. ಸೊ ನಮ್ಮ ಇನ್ವೆಸ್ಟ್ಮೆಂಟ್ ನಮ್ಗೆ ನಮ್ಮ ಹತ್ರ ಇರೋದು ಇನ್ವೆಸ್ಟ್ ಮಾಡ್ಲಿಕ್ಕೆ ಒಂದೇ ಒಂದು ಟೈಮ್, ಆಯ್ತಾ? ಆ ಟೈಮು ದಿನಕ್ಕೆ ನಮ್ಗೆ 24 ಗಂಟೆ ಸಿಗ್ತದೆ, ನಾಳೆ ಇದು ಸಿಗುತ್ತೋ ಇಲ್ಲ ಗೊತ್ತಿಲ್ಲ, ಯಾವಾಗ ನಾಳೆ ಇದೆ ಅಂತ ಗೊತ್ತಿಲ್ಲ, ಇರೋದು ಇವತ್ತಿದೆ, ಅದನ್ನ ಸರಿಯಾಗಿ ಉಪಯೋಗ ಮಾಡ್ಕೊಳ್ಳೋದು ನಿಧಿಧ್ಯಾಸ. ಯಾವ ರೀತಿ ಉಪಯೋಗ ಮಾಡ್ಕೋಬೇಕು, ದಿನಕ್ಕೆ ನಮಗೆ 24 ಗಂಟೆ ಇದೆ, ಆ 24 ಗಂಟೆಲಿ ನಮ್ಗೆ 5, 6, 7 ಗಂಟೆ ನಮ್ ಕೆಲ್ಸಕ್ಕೆ ಹೋಗುತ್ತೆ, ನಮ್ಗೆ ಹೊಟ್ಟೆ ಪಾಡಿಗೆ ಏನ್ ಬೇಕೋ ಅದನ್ನೆಲ್ಲ ಮಾಡ್ಬೇಕು, ರೈಟ್? ವ್ಯಾಪಾರ, ಉದ್ಯೋಗ, ಗಂಡ, ಹೆಂಡತಿ, ಮಕ್ಕಳು ಮಾಡ್ಕೋಬೇಕು, ಒಂದು 5-6 ಗಂಟೆ ನಿದ್ದೆಯಲ್ಲಿ ಹೋಗುತ್ತೆ. ಸೊ ನಿಮ್ಗೆ ಉಳಿತದೆ ಎಷ್ಟು ದಿನ ಇನ್ವೆಸ್ಟ್ ಮಾಡ್ಲಿಕ್ಕೆ, ಎಷ್ಟು ಎಷ್ಟು ಟೈಮ್ ಉಳಿತದೆ ದಿನಕ್ಕೆ? 6 ಗಂಟೆ ನಿದ್ದೆಯಲ್ಲಿ ಹೋಗ್ಬಿಡುತ್ತೆ ಗುರುಜಿ. ಮತ್ತೆ ಎಷ್ಟು ಉಳಿತದೆ, ಇನ್ನೊಂದ್ 4-5 ಗಂಟೆ ಉಳಿಬಹುದು. ಇನ್ವೆಸ್ಟ್ಮೆಂಟ್ 4-5 ಗಂಟೆ ಉಳಿದೆ, ನಿಮ್ ಪುಣ್ಯ, ಕೆಲವ್ರು 4-5 ಗಂಟೆನೂ ಉಳಿಯಲ್ಲ. ಈ 5 ಗಂಟೆಯನ್ನು ದಿನಕ್ಕೆ ಹೇಗೆ ಸದುಪಯೋಗ ಮಾಡ್ಕೊಳ್ತೀರಿ, ಅದೇ ನಿಧಿಧ್ಯಾಸ. ಆಯ್ತಾ? ಸೊ ಒಂದು ಸ್ವಲ್ಪ ಹೊತ್ತು
ದಿನಕ್ಕೆ ನನಗೆ ಅಂದ್ರೆ ನಾನು ನನ್ನ ಮುಕ್ತಿಗೋಸ್ಕರ ಜೀವನ್ ಮುಕ್ತಿಗೋಸ್ಕರ ನಾನು ಉಪಯೋಗ ಮಾಡ್ಕೋಬೇಕು. ಸ್ವಲ್ಪ ಹೊತ್ತು ಸೇವೆ ಸರ್ವಿಸ್ ಲೋಕ ಕಲ್ಯಾಣ ಆಯ್ತಾ. ಸೊ ದಿನಕ್ಕೆ ನಮ್ಗೆ 24 ಗಂಟೆ ಸಿಗತ್ತೆ. ನಾಳೆ ಎರಡು ನಾಳೆ ಬರುತ್ತೋ ಇಲ್ಲೋ ಗೊತ್ತಿಲ್ಲ ನಮ್ಗೆ, ಯಾಕಂದ್ರೆ ಮನುಷ್ಯನಿಗೆ ಯಾವಾಗ ಆ 24 ಗಂಟೆ ಹೋಗುತ್ತೆ ಗೊತ್ತಿಲ್ಲ. ನಮ್ಗೆ 24 ಗಂಟೆ ಸಿಕ್ಕಿದೆ, ಆ 24 ಗಂಟೆ ಸದುಪಯೋಗ ಮಾಡ್ಕೊಳ್ಬೇಕಾದ್ರೆ ದಿನಕ್ಕೆ ಮೂರು ಭಾಗ ಇದೆ. ಆ ದಿನದ ಭಾಗವನ್ನು ಮೂರು ಭಾಗ ಮಾಡ್ಕೋಬೇಕು ನಾವು. ತ್ರೀ ಪಾರ್ಟ್ಸ್ ರೈಟ್. ಏನು ಭಾಗ ಮೂರು ಭಾಗ? ಒಂದು ನನ್ನ ಪರ್ಸನಲ್ ಕೆಲಸಗಳು, ಪರ್ಸನಲ್ ಹೊಟ್ಟೆ ಪಾಡಿಗೆ ಏನು ಮಾಡ್ತೇವೆ, ಮನೆ ಕೆಲಸ, ಹೆಂಡತಿ ಮಕ್ಕಳು ಎಲ್ಲ ಮಾಡೋದು ಕೆಲಸ. ಸೆಕೆಂಡ್ ಒನ್ ನಮ್ಮ ನಿದ್ದೆ, ಇಷ್ಟೆಲ್ಲ 15 ಗಂಟೆ ಹೋಗ್ಬಿಡ್ತದೆ ಸ್ಟ್ರೈಟ್ ಆಗಿ 15-16 ಗಂಟೆ ಹೋಗ್ಬಿಡ್ತದೆ. ಆ ಪರ್ಸನಲ್ ಆಗಿ ಮಾಡ್ತೀವಲ್ಲ, ನಮ್ಗೆ ಏನ್ ಮಾಡ್ಬೇಕಲ್ಲ ಕೆಲಸ ಇದೆಯಲ್ಲ ಪರ್ಸನಲ್ ಕೆಲಸ, ಆ ಕೆಲಸವನ್ನ ಕರ್ಮಯೋಗ ಆಗಿ ಮಾಡ್ಲಿಕ್ಕೆ ಆಗತ್ತಾ ಅಂತ ಪ್ರಶ್ನೆ. ಆಗತ್ತಾ? ಆ ಕೆಲಸವನ್ನು ಕರ್ಮಯೋಗ ಆಗಿ ಮಾಡಿದ್ರೆ ಆ ಕೆಲಸ ಆಧ್ಯಾತ್ಮ ಸಾಧನೆ ಆಗ್ತದೆ. ದಿನಕ್ಕೆ ನಿಮ್ಗೆ 7 ಗಂಟೆ ಆಫೀಸಿಗೆ ಹೋಗ್ಬೇಕು ಅಥವಾ ಅಡಿಗೆ ಮಾಡಬೇಕು, ಆ ಅಡಿಗೆ ಮಾಡೋ ಸಮಯವನ್ನ ಅಥವಾ ಆಫೀಸಿಗೆ ಹೋಗಿ ಕೆಲಸ ಸಮಯವನ್ನ ನಾವು ಕರ್ಮಯೋಗ ಆಗಿ ಮಾಡ್ಲಿಕ್ಕೆ ಆಗತ್ತಾ? ಆ ಕರ್ಮಯೋಗ ಆಗಿ ಮಾಡಿದ್ರೆ ಮನಸ್ಸು ಯಾವ ಕಡೆ ಇರ್ತದೆ? ಕರ್ಮಯೋಗ ಅಂದ್ರೆ ಭಗವಂತನ ಸೇವೆ. ಸೊ ಭಗವಂತನ ಸೇವೆಯಾಗಿ ನಮ್ಮ ಎಲ್ಲಾ ಕೆಲಸ ಮಾಡ್ಲಿಕ್ಕೆ ಆಗತ್ತಾ? ಆವಾಗ ಅದು ನಿಧಿ ಧ್ಯಾಸ ಆಗ್ತದೆ, ಆಗ ನಿಜ ನಿಧಿ ಆಗ್ತದೆ. ಯಾಕಂದ್ರೆ ಅದನ್ನ ಮಾಡಿದ್ರೆ ನಿಮಗೆ ನಿಮ್ಮ ಜನ್ಮ ಜನ್ಮಕ್ಕೆ ಬರ್ತದೆ. ಇಲ್ದಿದ್ರೆ ನಾವು ಏನ್ ಅರ್ನ್ ಮಾಡಿದೀವಿ ಈಗ ಅದು ಡೆಪಾಸಿಟ್ ಸಮೇತ ಕಿತ್ಕೊಂಡು ಹೋಗುತ್ತೆ. ಸೊ ಜೀವನವನ್ನ ಮಾಡುವ ಕೆಲಸವನ್ನ ಕರ್ಮಯೋಗ ಆಗಿ ಮಾಡೋದು ಕಲಿಯೋದು ಫಸ್ಟ್. ಆಯ್ತಾ? ಆವಾಗ ಏನಾಗುತ್ತೆ, ದಿನಕ್ಕೆ 5-6 ಗಂಟೆ ಆಧ್ಯಾತ್ಮ ಸಾಧನೆ ಆಗ್ಬಿಡ್ತದೆ. ಅಡಿಗೆ ಮಾಡೋದನ್ನ ಆಧ್ಯಾತ್ಮ ಸಾಧನೆ ಆಗಿ ಮಾಡ್ಬೋದು, ಮಕ್ಕಳನ್ನ ನೋಡೋದು ಆಧ್ಯಾತ್ಮ ಸಾಧನೆ ಆಗಿ ಮಾಡ್ಬೋದು, ಗಂಡನೊಟ್ಟಿಗೆ ವ್ಯವಹಾರ ಮಾಡೋದು ಆಧ್ಯಾತ್ಮ ಸಾಧನೆ ಆಗಿ ಮಾಡ್ಬೋದು. ಆಯ್ತಾ? ಆಫೀಸ್ ಕೆಲಸನ ಆಧ್ಯಾತ್ಮ ಸಾಧನೆ ಆಗಿ ಮಾಡೋದು ಯಾವಾಗ ಅಂದ್ರೆ ಅದನ್ನ ಕರ್ಮಯೋಗ ಮಾಡ್ಬೇಕು. ಆಗ ಆಧ್ಯಾತ್ಮ ಸಾಧನೆ ಮಾಡಿದಾಗ ಅದರ ಅರ್ಥ ಏನಂದ್ರೆ, ಕರ್ಮಯೋಗ ಅಂದ್ರೆ ಭಗವಂತನಿಗೋಸ್ಕರ ಭಗವಂತನಿಗಾಗಿ ಕೆಲಸ ಮಾಡ್ತಾ ಇದ್ದೇನೆ ಆ ಭಾವನೆ ಇಟ್ಕೊಂಡ್ರೆ ಅದು ನಿಧಿಧ್ಯಾಸ ಆಗ್ತದೆ. ನಿಧಿ ಯಾವ್ದು? ನಾವು ಈಗ ನಿಧಿ ಭಗವಂತ. ಓಕೆ, ಸೊ ನಾನು ನನ್ನ ಕೆಲಸವನ್ನ ನನಗೋಸ್ಕರ ಮಾಡ್ತೇನೆ, ಮಕ್ಕಳಿಗೋಸ್ಕರ ಮಾಡ್ತೇನೆ, ಯಾರೋ ಕರ್ಮ ಯಾಕಾಗಿ ಆ ಮಾಡ್ಬೇಕು ಅಂತ ಮಾಡಿದ್ರೆ ಅದು ನಿಧಿ ಆಗಲ್ಲ. ಅದೇನಾಗತ್ತೆ, ದುಃಖಕ್ಕೆ ಕಾರಣ ಆಗ್ತದೆ. ಸೊ ಕೆಲಸ ಮಾಡುವ ಕೆಲಸವನ್ನು ಕರ್ಮಯೋಗ ಮಾಡ್ಬೇಕು ಒಂದು. ನೆಕ್ಸ್ಟ್ ಅದು ನಾನು ಮಾಡೋ ಕೆಲಸ, ನನಗೆ ನನ್ನ ಸಂಸಾರಕ್ಕೆ ನನ್ನ ಹೆಂಡತಿ ಮಕ್ಕಳಿಗೆ ಬೇಕು ಅಂದ್ರೆ ನನ್ನದು ಅಂತ ಇದೆ ಅಲ್ಲಿ, ಅದ್ರದ್ದು ಕರ್ತವ್ಯ. ಆ ಕರ್ತವ್ಯನ ಕರ್ಮಯೋಗ ಮಾಡಲು ಕಲಿಯೋದು ಒಂದು. ನೆಕ್ಸ್ಟ್ ಪಾರ್ಟು ಸ್ವಲ್ಪ ಸಮಯ ಉಳಿತದೆ, ಆ ಸಮಯ ಉಳಿಯುವುದನ್ನ ಆತ್ಮನೋ ಮೋಕ್ಷಾರ್ಥ ಜಗದಿತಾಯಚ, ನನ್ನ ಮೋಕ್ಷಕ್ಕೋಸ್ಕರ ಮತ್ತು ಲೋಕ ಕಲ್ಯಾಣಕ್ಕೋಸ್ಕರ ಏನು ಮಾಡಬೇಕು ಅದನ್ನು ಉಪಯೋಗಿಸ್ಬೇಕು. ಟೈಮ್ ದಿನಕ್ಕೆ ಎಷ್ಟು ಗಂಟೆ ಉಳಿದೆ? 5 ಗಂಟೆ ಉಳಿತು, 4 ಗಂಟೆ ಉಳಿದು, 3 ಗಂಟೆ ಉಳಿದು, ಎಷ್ಟೋ ಉಳಿತು. ಅದನ್ನೇ ಆತ್ಮನೋ ಮೋಕ್ಷಾರ್ಥ, ಅಂದ್ರೆ ನನ್ನ ಮೋಕ್ಷಕ್ಕೋಸ್ಕರ ನಾನೇನ್ ಮಾಡ್ಬೇಕು, ಏನ್ ಮಾಡ್ಬೇಕು ಮೋಕ್ಷಕ್ಕೋಸ್ಕರ, ಏನ್ ಮಾಡ್ಬೇಕು, ಏನ್ ಮಾಡ್ಲಿಕ್ಕೆ ಸಾಧ್ಯ? ಶ್ರವಣ ಮನನ ನಿಧಿಧ್ಯಾಸವೇ ಸಾಧನೆ, ಬೇರೆ ಏನ್ ಸಾಧನೆ ಇಲ್ಲ. ಆಯ್ತಾ? ಮೋಕ್ಷಕ್ಕೋಸ್ಕರ ಒಂದೇ ಒಂದು ಸಾಧನೆ ಇರೋದು ಶ್ರವಣ ಮನನ ನಿಧಿಧ್ಯಾಸ, ಬೇರೆ ಯಾವುದೂ ಇಲ್ಲ. ಅದಕ್ಕೆ 1 ಗಂಟೆ ಸ್ಪೆಂಡ್ ಮಾಡ್ರಿ, 2 ಗಂಟೆ ಸ್ಪೆಂಡ್ ಮಾಡಿ, 1/2 ಗಂಟೆ ಸ್ಪೆಂಡ್ ಮಾಡಿ, ಏನು ಮಾಡ್ತೀರಾ, ಸ್ಪೆಂಡ್ ಮಾಡ್ತೀರಾ ರೈಟ್? ಸೊ ಯಾವಾಗ ನಮ್ಮ ನಮ್ಮ ಆಧ್ಯಾತ್ಮ ಸಾಧನೆಗೆ ಒಂದು ಸ್ವಲ್ಪ ಸಮಯ ಇಟ್ಕೋಬೇಕು, ಎಷ್ಟೋ ಒಂದು 1/2 ಗಂಟೆ, 3/4 ಗಂಟೆ, 1 ಗಂಟೆ, ಅದು ನಿಧಿಧ್ಯಾಸ. ಅಲ್ಲಿ ಗುರಿ ನಿಧಿ ಯಾವುದು, ಏನ್ ನಿಧಿ ಅಲ್ಲಿ? ಭಗವಂತ ಪರಮಾತ್ಮ. ಆತ್ಮ ಆತ್ಮ ಕರ್ಮಯೋಗದಲ್ಲಿ ನಿಧಿ ಯಾವುದು? ಭಗವಂತ. ಆಯ್ತಾ? ಕಡೆಗೆ ಸ್ವಲ್ಪ ಸಮಯವನ್ನ ಲೋಕ ಕಲ್ಯಾಣ ಅಂದ್ರೆ ಸರ್ವಿಸ್ಗೆ ಇಟ್ಕೋಬೇಕು. ಯಾಕಂದ್ರೆ ನಾವು ಹುಟ್ಟಿ ಬಂದಿದ್ದೇವೆ, ಈ ಸಮಾಜ ನಮ್ಗೆ ಆಶ್ರಯ ಕೊಡ್ತಾ. ಆಯ್ತಾ?
ಅದಕ್ಕೋಸ್ಕರ ಸಮಾಜಕ್ಕೆ ನಾವು ಸ್ವಲ್ಪ ಹೊತ್ತು ಕೊಡಬೇಕು, ಡೊನೇಟ್ ಮಾಡಬೇಕು ಟೈಮ್. ಆ ಸಮಾಜಕ್ಕೆ ಡೊನೇಟ್ ಮಾಡುವಾಗ ಅದನ್ನ ನಾನು ಸೋಷಿಯಲ್ ಸರ್ವಿಸ್ ಅಂತ ಮಾಡ್ತೇನೆ ಅಂತ ಹೇಳಿದ್ರೆ ಅದು ನಿಧಿ ಡೆಪಾಸಿಟ್ ಹೋಗುತ್ತೆ, ಅದು ಈಗೋ ಹುಟ್ಕೊಳ್ತದೆ, ಅಹಂಕಾರ ಹುಟ್ಕೊಳ್ತದೆ. ಆ ಸಮಾಜಕ್ಕೆ ನಾನು ಸರ್ವಿಸ್ ಮಾಡುವಾಗ ಅದನ್ನ ಯಜ್ಞ ಆಗಿ ಮಾಡಬೇಕು. ಅಂದ್ರೆ ಯಜ್ಞ ಅಂದ್ರೆ ಸರ್ವಿಸ್ ಟು ದಿ ಗಾಡ್, ಭಗವಂತನಿಗೋಸ್ಕರ ಮಾಡ್ತಾ ಇದ್ದೇನೆ. ಅದಕ್ಕೆ ಐದು ರೀತಿಯ ಯಜ್ಞಗಳು, ಪಂಚಯಜ್ಞ: ದೇವಯಜ್ಞ, ಪಿತೃಯಜ್ಞ, ಮನುಷ್ಯಯಜ್ಞ, ಭೂತಯಜ್ಞ, ಋಷಿಯಜ್ಞ ಅಂತ ಐದು. ಒಂದಿಷ್ಟನ್ನ ನಮ್ಮ ಕೈಲಾದಷ್ಟನ್ನ ಯಾರಿಗಾದರೂ ಸಹಾಯ ಮಾಡುವಂಥದ್ದು ಅಥವಾ ಸಮಾಜಕ್ಕೆ ಸರ್ವಿಸ್ ಮಾಡುವಂಥದ್ದು ಮಾಡಬೇಕು. ಆದರೆ ನಾನು ಮಾಡ್ತೇನೆ ಅನ್ನೋ ಭಾವನೆಯಿಂದ ಅಲ್ಲ, ಇದು ಭಗವಂತನ ಸೇವೆ ಅನ್ನೋ ಭಾವನೆಯಿಂದ ಮಾಡಬೇಕು. ಆವಾಗ ಅದು ಯಜ್ಞ ಆಗ್ತದೆ. ಈಗ ನಾವು ಏನ್ ಮಾಡ್ತಾ ಇದೀವಿ, ಇದೇನು ಇದು? ಇದೇನು ಕ್ಲಾಸ್ ನಡೀತದೆ, ಇದೇನಿದು? ಇದು ಋಷಿಯಜ್ಞ, ಋಷಿಯಜ್ಞ. ಋಷಿಗಳು, ನಮ್ಮ ಋಷಿಗಳು ಏನ್ ಹೇಳಿದ್ದಾರೆ ಅದನ್ನ ನಾನ್ ತಿಳ್ಕೊಂಡು ಅದನ್ನ ನಿಮ್ಗೆ ಕೊಡ್ತಾ ಇದ್ದೇನೆ, ಅದು ಯಜ್ಞ. ನಾನ್ ನಿಮ್ಗೆ ಯಾಕೆ ಕ್ಲಾಸ್ ಯಾಕೆ ಮಾಡ್ಬೇಕು? ನನಗೆ ಟೈಮ್, ನನಗೆ ಸುಮ್ಮನೆ ಟೈಮ್ ವೇಸ್ಟ್ ಮಾಡ್ಬೇಕು? ಟೈಮ್ ವೇಸ್ಟ್ ಆಗ್ತಾ ಇಲ್ಲ, ಇದು ಇದು ಋಷಿ ಯಜ್ಞ ಆಗ್ತಾ ಇದೆ, ಆ ಋಷಿಗಳ ಸರ್ವಿಸ್ ಆಗ್ತಾ ಇದೆ. ಅದನ್ನ ಸಮಾಜಕ್ಕೆ ಕೊಡ್ತಾ ಇದ್ದೇನೆ, ನಾನು ನನಗೇನ್ ಸಿಕ್ಕಿದೆ ಅದನ್ನ ಕೊಡ್ತಾ ಇದ್ದೇನೆ, ಅದು ಋಷಿ ಯಜ್ಞ. ಇವೆಲ್ಲ ಸಾಧನೆನೆ, ನಮ್ಮ ಕೆಲಸಗಳನ್ನ ಕರ್ಮಯೋಗ ಮಾಡೋದು ಆಯ್ತಾ, ಯಜ್ಞ ಮಾಡೋದು ಮತ್ತು ಶ್ರವಣ ಮನನ ನಿಧಿಧ್ಯಾಸ ಮಾಡೋದು, ಇವು ಎಲ್ಲ ಮಾಡಿದ್ರೆ ನಮ್ಮ ಜೀವನ ಒಂದು ಸಾಧನೆ ಆಗ್ತದೆ. ಅರ್ಥ ಆಗ್ತೀಯಾ? ಆವಾಗ ಏನಾಗುತ್ತೆ, ನಮ್ಮ ಒಂದು ಕ್ಷಣ ಕೂಡ ವೇಸ್ಟ್ ಆಗಲ್ಲ, ಎಲ್ಲವೂ ಆತ್ಮಜ್ಞಾನ ಮುಕ್ತಿಗೋಸ್ಕರ ಮಾಡಿದಾಗ ಆಗತ್ತೆ. ಆಯ್ತಾ? ಈಗ ಶ್ರವಣ ಮನನ ನಿಧಿಧ್ಯಾಸದಲ್ಲಿ ನಾನು ಅಂದ್ರೆ ಆತ್ಮ ವಿಚಾರ ಮಾಡಬೇಕು. ನಿಮ್ಗೆ ಇಡೀ ದಿವಸ ಆ ನಾನು ಯಾರು ಅನ್ನೋ ಅರಿವಿನಲ್ಲಿ ಇರಬೇಕು. ಅಂದ್ರೆ ನಿಮ್ಮ ಮನಸ್ಸು ಶಾಂತವಾಗಿ ಆ ಆತ್ಮಸ್ಥಿತಿಯಲ್ಲಿ ಕೆಲಸ ಮಾಡಿದ್ರೆ ಅದೇ ನಿಧಿಧ್ಯಾಸ. ನಮ್ಮ ತಲೆಯೆಲ್ಲ ಪ್ರಪಂಚ ಕಡೆ ಓಡ್ತಾ ಇದ್ರೆ ಆ ನಿಧಿ, ಬಟ್ ಅದು ಡೆಪಾಸಿಟ್ ಹೋಗುತ್ತೆ, ಅದು ಕಳ್ಕೊಂಡು ಹೋಗುತ್ತೆ. ನಿಮ್ಗೆ ಒಂದೇ ಒಂದು ಡೆಪಾಸಿಟ್ ಬರೋದು, ಎರಡು ಒಂದೇ ಒಂದು ಡೆಪಾಸಿಟ್ ಬರೋದು ಏನು? ಆತ್ಮಜ್ಞಾನ ಮತ್ತೆ ಯಜ್ಞ ಮಾಡಿದ ಫಲ. ನಿಮ್ ಒಳ್ಳೆ ಯಜ್ಞ ಮಾಡಿದ ನೀವು, ಆ ಯಜ್ಞದ ಫಲ ನಿಮ್ ಮುಂದಿನ ಜನ್ಮಕ್ಕೆ ಬರ್ತದೆ. ಜನ್ಮ ಬಂದ್ರೆ ನಿಮ್ಗೆ ಆತ್ಮಜ್ಞಾನ ಬಂದ್ಬಿಟ್ಟು ಜನ್ಮ ಇಲ್ಲ. ಸೊ ಹಾಗಾಗ್ಬಿಟ್ಟು ನಿಮ್ಗೆ ಏನ್ ಮುಂದಿನ ಜನ್ಮಕ್ಕೆ ನೀವು ಏನ್ ಮಾಡ್ತೀರಾ ಅಥವಾ ಮುಂದೆ ಏನ್ ಮಾಡ್ತೀರಾ ಅದು ಯಜ್ಞ. ಈಗೇನು ಮಾಡ್ತೀರಾ ಅದು ಆತ್ಮಜ್ಞಾನ. ಸೊ ಇದನ್ನ ಎರಡನ್ನ ಮಾಡ್ಬೇಕು. ನಾನು ಯಾರು ಅನ್ನೋ ಅರಿವಿನಲ್ಲಿ ಜೀವನ ಮಾಡ್ಬೇಕು. ಈಗ ಪ್ರಶ್ನೆಗೆ ಏನಾದ್ರು ಪ್ರಶ್ನೆ ಇದೆಯಾ ಗುರುಜಿ? ಐದು ಯಜ್ಞ ಹೇಳಿದ್ರಲ್ಲ, ಅದು ಯಾವ್ಯಾವ್ದು ಇನ್ನೊಂದ್ಸತಿ ರಿಪೀಟ್ ಮಾಡಿ. ಓಕೆ, ಯಜ್ಞಗಳಂದ್ರೆ ನಾವು ಭಗವಂತನನ್ನ ಪ್ರಪಂಚದಲ್ಲಿ ಕಾಣೋದು ಯಜ್ಞ ಸೇವೆ, ರೈಟ್? ಭೂತಯಜ್ಞ, ಭೂತಯಜ್ಞ ಅಂತ ಹೇಳಿದ್ರೆ ಪಶು ಪ್ರಾಣಿ ಜೀವಿಗಳಿಗೆ ಕರುಣೆ ಮತ್ತು ಸಹಾಯ. ಅದರ ಮುಂಚಿನ ಕಾಲದಲ್ಲಿ ಏನಾದ್ರು ದನಕ್ಕೊಂದಿಷ್ಟು ಅನ್ನ ಹಾಕ್ಬೇಕು, ಕಾಗೆಗೆ ಇಷ್ಟು ಅನ್ನ ಹಾಕ್ಬೇಕು ಅಂತ ಹೇಳ್ತಾ ಇದ್ರು. ಅಂದ್ರೆ ಪ್ರಾಣಿಗಳಿಗೆ ಪಶು ಪಕ್ಷಿಗಳಿಗೆ ನಾವು ಏನ್ ಮಾಡಕ್ಕಾಗತ್ತೆ ನಮ್ಮ ಕೈಲಿ, ಅದು ಒಂದು ಯಜ್ಞ. ಆ ಪ್ರಾಣಿ ಪಶು ಪಕ್ಷಿಗಳಲ್ಲಿ ಭಗವಂತ ಇದ್ದಾನೆ ಅನ್ನೋ ಭಾವನೆಯಿಂದ ನಾವು ಏನ್ ಮಾಡ್ತೀವಿ ಅದಕ್ಕೆ ಯಜ್ಞ ಅಂತ ಹೇಳುದು, ಭೂತ ಯಜ್ಞ ಅಂತ ಹೇಳುದು. ಅರ್ಥ ಆಗ್ತೀಯಾ? ಆಯ್ತು. ಕಡೆಗೆ ಪಿತೃ ಯಜ್ಞ ಅಂತ ಹೇಳಿದ್ರೆ, ಪಿತೃ ಅಂದ್ರೆ ನಮ್ಮ ಮನೆಯಲ್ಲಿ ಹಿರಿಯರು ಇರ್ತಾರೆ, ನಮ್ಮ ಮನೆಯಲ್ಲಿ ಹಿರಿಯರು ಇರ್ತಾರೆ ಮತ್ತು ಬೇರೆ ಕಡೆ ಹಿರಿಯರು ಇರ್ತಾರೆ. ಆ ಹಿರಿಯರಿಗೆ ನಮ್ಮ ಕೈಲಾದಷ್ಟು ಸೇವೆ ಮಾಡುವುದು ಪಿತೃಯಜ್ಞ, ನಮ್ಮ ಕೈಲಾದಷ್ಟು. ಮನುಷ್ಯ ಯಜ್ಞ ಅಂತ ಅಂದ್ರೆ ಆಕ್ಚುಲಿ ಇಲ್ಲಿ ಮಾಡ್ಬೇಕಾದ್ರೆ ಏನು ಭಾವನೆ ಇರಬೇಕು ಅಂದ್ರೆ ಅದು ಭಗವಂತನ ಸೇವೆ ಅಂತ ಭಾವನೆ ಇರಬೇಕು. ನಾನು ಅವ್ರ ಮನುಷ್ಯನಿಗೆ ಸೇವೆ ಮಾಡ್ತಾ ಅಂತ ಹೇಳಿದ್ರೆ ಯಜ್ಞ ಆಗಲ್ಲ, ಅದು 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 ಸೋಷಿಯಲ್ ಸರ್ವಿಸ್ ಆಗುತ್ತೆ. ಪ್ರಾಣಿಗಳಲ್ಲಿ ಭಗವಂತನ ಕಂಡು ಅದಕ್ಕೆ ಸೇವೆ ಮಾಡುದು ಯಜ್ಞ ಆಗುತ್ತದೆ. ಪ್ರಾಣಿ ಸಹಾಯ ಮಾಡ್ತಾ ಇದ್ರೆ ಸೋಷಿಯಲ್ ಸರ್ವಿಸ್ ಆಗುತ್ತೆ. ಮನುಷ್ಯ ಯಜ್ಞ ಅಂದ್ರೆ ಮನುಷ್ಯರಿಗೆ ಯಾವುದೇ ರೀತಿಯಲ್ಲಿ ಸಹಾಯ ಮಾಡುದು, ಸೇವೆ ಮಾಡುದು ಮನುಷ್ಯ ಯಜ್ಞ. ಪಿತೃ ಮನುಷ್ಯ ಯಜ್ಞ,
ಕಡೆಗೆ ದೇವಯತ್ನ ಅಂತ ಹೇಳಿದ್ರೆ ಮನೆಯಲ್ಲಿ ಪೂಜೆ ಪುರಸ್ಕಾರ ದೇವತಾ ಕಾರ್ಯ ಒಂದು, ಕಡೆಗೆ ಪ್ರಕೃತಿ ಅಂದ್ರೆ ಪ್ರಕೃತಿಯ ಸಮತೋಲನ ನಾವು ಏನೇನು ಮಾಡ್ತೇವೆ, ನೇಚರ್ ಬ್ಯಾಲೆನ್ಸ್ಗೆ ಪರಿಸರ ಸರಿಯಾಗಿ ಇಟ್ಕೊಳ್ಳಿಕ್ಕೆ ಏನೇನು ಮಾಡ್ತೇವೆ, ಅದೆಲ್ಲ ದೇವಯಜ್ಞದಲ್ಲಿ ಬಂತು. ಕಡೆಗೆ ಋಷಿಯಜ್ಞ, ಋಷಿಯಜ್ಞ ಅಂದ್ರೆ ಋಷಿಗಳು ಹೇಳಿಕೊಟ್ಟ ಆಧ್ಯಾತ್ಮ ವಿಚಾರ, ಭಗವದ್ಗೀತೆ ಉಪನಿಷತ್ತು ಬ್ರಹ್ಮಸೂತ್ರ ವೇದಾಂತ ಇವುಗಳನ್ನ ಕೇಳೋದು ತಿಳ್ಕೊಳ್ಳೋದು, ನಮ್ಗೆ ಸಾಧ್ಯ ಆದಷ್ಟು ಬೇರೆಯವರಿಗೆ ಹೇಳ್ಕೊಳ್ಳೋದು, ಇದು ಋಷಿಯಜ್ಞ. ಈ ರೀತಿ ಐದು ಯಜ್ಞಗಳು, ಈ ಐದು ಯಜ್ಞಗಳು ನಾವು ಮಾಡಿದ ಏನ್ ಮಾಡಿದ್ ಬರ್ತೀವಲ್ಲ ಅದಕ್ಕೆ ಬರೋದು ಪುಣ್ಯ ಯಜ್ಞ ಫಲ. ಈ ಯಜ್ಞ ಫಲ ನಮ್ಗೆ ಡೆಪಾಸಿಟ್ ಆಗಿ ಬರ್ತದೆ ಮುಂದಿನ ಜನ್ಮಕ್ಕೆ. ಆಯ್ತಾ? ಆಯ್ತು, ಅರ್ಥ ಆಯ್ತಾ? ಏನ್ ಪ್ರಶ್ನೆ ಇದೆಯಾ? ಜನ್ಮ ಅಂತ ಒಂದು ಇರುತ್ತೆ ಇಲ್ಲ ಅಂತ ಹೇಳ್ತಾರಲ್ವಾ? ಯಾರು ಹೇಳ್ತಾರೆ? ನೀವು ಯಾರು ಯಾರು ಹೇಳ್ತಾರೆ ಅಂತ ಪ್ರಶ್ನೆ. ಸರಿ, ಯಾರು ಹೇಳ್ತಾರೆ ಅಂತ? ನಾವು ಯಾರೋ ಏನೇನೋ ಹೇಳ್ತಾರೆ ಅಲ್ವಾ, ಯಾರ್ಯಾರು ಹೇಳ್ತಿಲ್ಲ ಕೇಳಕ್ಕಾಗತ್ತಾ? ನಮ್ಗೆ ನಂಬಿಕೆ ಇದೆ ಅದು. ನೀವ್ ಯಾರು ಅಂತ ಅದಕ್ಕೋಸ್ಕರ ಅಲ್ಲಲ್ಲ ಪ್ರಶ್ನೆ ಅಂದ್ರೆ, ಜನ ಬಾಯಿಗೆ ಬಂದದ್ ಬೇಕಾದಷ್ಟು ಹೇಳ್ತಾರೆ, ಜನ್ಮ ಇಲ್ಲ, ಭಗವಂತ ಇಲ್ಲ, ನಾನು ಇಲ್ಲ, ನೀವು ಇಲ್ಲ, ಏನೇನೋ ಹೇಳ್ಕೊಳ್ತಾರೆ. ಅರಪ್ಪ, ಯಾರು ಬಂದು ಹೋಗಿ ಹೇಳಿದವ್ರು ಇಲ್ಲ ಅಂದ್ರೆ ನಿಮ್ಗೆ ಯಾರು ಹೇಳಿದ್ರು? ನೀವ್ ಎಷ್ಟಂತ ಕೇಳಿದ್ರ? ಅಲ್ಲ, ಇವಾಗ ಆಗಿ ಅಲ್ವಾ, ನರ್ಕ ಇದೆ ಅಲ್ಲಿ, ಯಾಕೆ ಶಿಕ್ಷೆ ಮಾಡ್ತಾರೆ, ಈಗ ಶಿಕ್ಷೆ ಮಾಡ್ತಾರೆ ಎಲ್ಲ ಹೇಳ್ತಾರೆ. ಬಟ್ ಯಾರು ಅದನ್ನ ವರದಿ ತಗೊಂಡ್ ಬಂದು ಪ್ರೂವ್ ಮಾಡಿದವ್ರು ಯಾರು ಇಲ್ಲಲ್ವಾ? ಅಲ್ಲಪ್ಪ, ನಿಮ್ಗೆ ಲೈಫ್ ಅಲ್ಲಿ ಒಂದೋ ಯಾರು ಪ್ರೂವ್ ಮಾಡ್ಬೇಕು, ಇಲ್ಲ ನೀವೇ ಹೋಗಿ ನೋಡ್ಕೊ ಬರ್ಬೇಕು. ವಾಪಸ್ ಬರಲ್ಲ, ನೀವು ಹೋಗಿ ನೋಡ್ಕೊ ಬರ್ಬೇಕು, ಇಲ್ಲ ಯಾರು ಕರೆಕ್ಟ್ ಆಗಿ ಹೇಳಿದವ್ರು ಕೇಳ್ಬೇಕು, ಸರಿಯಾಗಿ ಗೊತ್ತಿದ್ದವ್ರು ಹೇಳಿದ್ರು ಕೇಳ್ಬೇಕು. ಕಾಲ ದೇಶನೇ ಇಲ್ಲ ಅಂದ್ಮೇಲೆ ಯಾವ್ದು ಇಲ್ಲ ಗುರುಜಿ. ಅಲ್ಲಪ್ಪ, ನೀವು ಎರಡನ್ನ ಮಿಕ್ಸ್ ಮಾಡ್ತಾ ಇದೀರ. ಎಲ್ಲಿವರೆಗೆ ಅಜ್ಞಾನ ಇದೆ ಅಲ್ಲಿವರೆಗೆ ಕಾಲ ಇದೆ, ದೇಶ ಇದೆ, ಕರ್ಮ ಇದೆ, ಸ್ವರ್ಗ ಇದೆ, ನರಕ ಇದೆ, ಎಲ್ಲ ಇದೆ. ಓಕೆ, ಚೆನ್ನಾಗಿ ಅನುಭವಿಸ್ಲೂಬೇಕು. ಜನ್ಮ ಜನ್ಮಗಳು ಇದಾವೆ, ಇದು ಇದಾವೆ ಅಂತ ಯಾರು ಹೇಳಿದ್ದು? ರಸ್ತೆಯಲ್ಲಿ ಹೋಗುವವರು ಹೇಳಿದಲ್ಲ, ಹೇಳ್ತಾರೆ, ಭಗವಂತ ಹೇಳ್ತಾರೆ, ಭಗವದ್ಗೀತೆ ಶ್ರೀಕೃಷ್ಣ ಹೇಳ್ತಾನೆ ಬಹುನಾಮ್ ಜನ್ಮನಾಮ್ ಅಂತ ಹೇಳ್ತಾರೆ. ಆಯ್ತಾ? ನೀವು ರಸ್ತೆಲಿ ಹೋದ್ರೆ ಕೇಳಿದ್ರೆ ಈ ಜನ್ಮ ಇದೆಯಲ್ಲ ಅಂದ್ರೆ ಇಲ್ಲ ಅಂತ ಹೇಳ್ತಾನ ಅವನು. ಅವನು ಹೇಳಿದ್ ನಂಬೋದು ಹೇಗೆ? ಅದನ್ನ ಋಷಿಗಳು ಹೇಳಿದ್ದು, ಶ್ರೀಕೃಷ್ಣ ಪರಮಾತ್ಮ ಹೇಳಿದ್ ಕೇಳಿದ್ರೆ ಇದೆ. ಆಯ್ತಾ? ನೀವು ಅವ್ರು ಹೇಳಿದ್ ಒಪ್ಕೋಬೇಕು, ಇಲ್ಲ ನೀವೇ ನೋಡ್ಕೊಂಡ್ ಬರ್ಬೇಕು, ನಾವೇ ನೋಡ್ಕೊಂಡ್ ಬರಕ್ ಆಗಲ್ಲ. ಸೊ ಹಾಗಾಗಿ ಬಿಟ್ಟು ಅವ್ರ ಅಥೆಂಟಿಕ್ ಸೋರ್ಸ್ ಅಂದ್ರೆ ಸರಿಯಾದ ರೀತಿಯಲ್ಲಿ ಹೇಳಿದವ್ರನ್ನ ಕೇಳ್ಬೇಕು. ಅವ್ರು ಹೇಳ್ತಾರೆ ಇದೆ ಅಂತ ಹೇಳಿದ್ರೆ ಒಪ್ಕೋಬೇಕು. ಆಯ್ತಾ? ಅವರೇ ಹೇಳ್ತಾರೆ ಜನ್ಮ ಇದೆ, ಆದ್ರೆ ಈ ಜನ್ಮದಿಂದ ಹೊರಗೆ ಬರ್ಬೋದು ಆತ್ಮಜ್ಞಾನದಿಂದ, ಅದು ಹೇಳ್ತಾರೆ. ರೈಟ್? ಈಗ ಪುನರ್ಜನ್ಮ ಇಲ್ಲ ಅಂತ ಹೇಳೋರು ಯಾರು? ನಮ್ಮ ಋಷಿಗಳಂತೂ ಹೇಳಿಲ್ಲ, ಶ್ರೀಕೃಷ್ಣ ಪರಮಾತ್ಮ ಅಂತ ಹೇಳಿಲ್ಲ. ರಸ್ತೆಯಲ್ಲಿ ಹೋಗೋನೇ ಯಾರು ಹೇಳ್ಕೊಂಡು ತಿರುಗಾಡ್ದ? ನಾವು ಅದನ್ನ ಕೇಳೋಕೆ ಬದುಕ್ಲಿಕ್ಕಾಗತ್ತಾ? ಏನಂದ್ರೆ ಏನೇ ವಿಷಯ ಕೇಳಿದ್ರು ಅದಕ್ಕೊಂದು ಅಥೆಂಟಿಕ್ ಸೋರ್ಸ್ ಬೇಕು, ಅಂದ್ರೆ ಆ ನಂಬುವಂತ ವಿಶ್ವಾಸಾರ್ಹದ ಸೋರ್ಸ್ ಬೇಕು. ಸೋರ್ಸ್ ಯಾವುದು? ವೇದಗಳು, ಉಪನಿಷತ್ತು, ಭಗವದ್ಗೀತೆ. ಬೈಬಲ್ ಅಲ್ಲಿ ಜನ್ಮ ಇಲ್ಲ ಅಂತ ಹೇಳಿ ನಾವು ಒಪ್ಪಲ್ಲ. ಅರ್ಥ ಆಗ್ತಿದ್ಯಾ? ಅಲ್ವಾ, ನಾವಂತೂ ಹೋಗಿ ನೋಡಕ್ಕಾಗಲ್ಲ ಸ್ವರ್ಗ ಇದೆಯೋ ನರಕ ಇದೆಯೋ ಗೊತ್ತಿಲ್ಲ, ಹೇಳಕ್ಕಾಗಲ್ಲ. ಆದ್ರೆ ವೇದಗಳು ಹೇಳ್ತಾವೆ ಸ್ವರ್ಗ ಇದೆ, ನರಕ ಇದೆ ಅಂತ ಹೇಳ್ತಾರೆ. ಆಯ್ತಾ? ನಾವು ಒಪ್ಕೊಳ್ತೇವೆ. ಬೈಬಲ್ ಹೇಳ್ತಾರೆ ಹುಟ್ಟೆ ಜನ್ಮನೇ ಇಲ್ಲ ಅಂತ ಹೇಳ್ತಾರೆ, ಭಗವದ್ಗೀತೆ ಹೇಳಿದ್ರೆ ಜನ್ಮ ಇದೆ ಅಂತ ಹೇಳ್ತಾರೆ, ನಾವು ಯಾವ್ದು ನಂಬಬೇಕು? ಭಗವದ್ಗೀತೆ ನಂಬ್ತೇವಪ್ಪ, ಅದ್ರಲ್ಲಿ ಇದೆ ಅಂತ ಹೇಳ್ತೇವೆ, ಒಪ್ಕೊಳ್ತೇವೆ ಅಷ್ಟೇ. ರಸ್ತೆಯಲ್ಲಿ ಹೋಗೋರು ಬೇರೆ ಯಾರು ಹೇಳಿದ್ರೆ ನಾವು ಒಪ್ಪಕ್ಕೆ ನಡೆಯಿಲ್ಲ. ಅದು ಒಂದು ಕಡೆಗೆ. ಈಗೇನು ವೈಜ್ಞಾನಿಕವಾಗಿ ಬಹಳ ರಿಸರ್ಚ್ ಮಾಡಿದಾಗ ಪೂರ್ವ ಜನ್ಮಗಳ ಬಗ್ಗೆ ಸಂಶೋಧನೆ ಮಾಡಿದ್ರೆ ಅದ್ರಲ್ಲಿ ಎಲ್ಲ ನಿಜ ಇದೆ ಅಂತ ಕಂಡುಹಿಡಿದ್ದಾರೆ, ಅದು ಬೇರೆ. ಓಕೆ, ಈಗ ಸ್ವಲ್ಪ ಹೊತ್ತು ನಿಧಿಧ್ಯಾಸ ಮಾಡೋಣ. ನಿಧಿಧ್ಯಾಸ ಅಂದ್ರೆ ನಾನು ಯಾರು ಆತ್ಮ ವಿಚಾರ ಮಾಡಿ ಧ್ಯಾನದಲ್ಲಿ ನಿಲ್ಲೋದು ನಿಧಿಧ್ಯಾಸ. ಅರ್ಥ ಆಗ್ತಿದ್ಯಾ? ಈಗ ನಿಧಿಧ್ಯಾಸದ ಪದ್ಧತಿ ಏನು ಅಂತ ಹೇಳ್ತೇನೆ.
ನಮ್ ಕೈ ಕಾಣ್ತಾ ಇದೆಯಾ? ನನ್ನ ಕೈ ನೋಡಿ ಕಾಣ್ತಾ ಇದೆ ನಿಮ್ಗೆ? ಸೊ ನಮ್ ಕೈ ನೋಡಿದಾಗ ಏನ್ ಕಾಣತ್ತೆ ನಿಮ್ಗೆ? ಕೈಗೊಂದು ರೂಪ ಇದೆ, ರೂಪ ಕಾಣ್ತಾ ಇದೆ ಅಲ್ವಾ? ನಿಜವಾಗ್ಲೂ ಏನ್ ಕಾಣ್ತಾ ಇದೆ ಅಂದ್ರೆ ಕೈಗೆ, ಕೈಯ ಮೇಲೆ ಬೆಳಕು ಬಿದ್ದಿದೆ. ಆ ಬೆಳಕು ರಿಫ್ಲೆಕ್ಷನ್ ಆಗಿ ಕಾಣ್ತಾ ಇದೆ. ನನ್ ನಿಜವಾಗ್ಲು ಕೈ ಕಾಣ್ತಿದ್ಯೋ, ಕೈಯ ಬೆಳಕ್ ಕಾಣ್ತಿದ್ಯೋ, ಕೈ ಮೇಲೆ ಬೆಳಕ್ ಕಾಣ್ತಾ ಇದೆಯೋ? ಬೆಳಕ್ ಕಾಣ್ತಿದೆ. ಬೆಳಕಿಗೆ ರೂಪ ಆಕಾರ ಇದೆಯಾ? ಇಲ್ಲ. ಹಾಗಾಗ್ಬಿಟ್ಟು ನಿಧಿತ್ಯಾಸ ಅಂದ್ರೆ ಯಾವುದೇ ನಾಮ ರೂಪಗಳನ್ನು ಹಿಂದೆ ಆತ್ಮದ ಬೆಳಕಿದೆ, ಆತ್ಮ ಜ್ಯೋತಿ ಅರಿವು. ಆ ನಾಮ ರೂಪವನ್ನು ಬಿಡಬೇಕು, ಅರಿವಿನ ಕಡೆಗೆ ಹೋಗ್ಬೇಕು, ಅದೇ ನಿಧಿತ್ಯಾಸ. ಅರ್ಥ ಆಗ್ತಿದ್ಯಾ? ಅದಕ್ಕೆ ನಿಧಿತ್ಯಾಸ ಅಂತ ಹೇಳ್ತಾರೆ. ನಿಧಿ, ನಿಜವಾದ ನಿಧಿ ಯಾವುದು? ಆತ್ಮ. ಪುನಃ ಪುನಃ ನಾವು ಆತ್ಮನ ಕಡೆ ಹೋಗುದು ಕಲಿಯೋದಕ್ಕೆ ನಿಧಿತ್ಯಾಸ ಅಂತ ಹೇಳುದು. ಈಗ ಅದು ಹೇಗೆ ಅಂತ ಹೇಳ್ತಾರೆ. ನಿಧಿತ್ಯಾಸಕ್ಕೆ ಹೋಗೋ ಪದ್ಧತಿಗೆ ಸಮಾಧಿ ಅಂತ ಹೇಳುದು. ಸಮಾಧಿ, ಸಮಾಧಿ ಅಂದ್ರೆ ಮನಸ್ಸನ್ನ ಆತ್ಮನಲ್ಲಿ ಒಂದು ಸೇರಿಸ್ಕೊಳ್ಳೋಕೆ ಸಮಾಧಿ ಅಂತ ಹೇಳುದು. ಸಮಾಧಿಯಲ್ಲಿ ಎರಡು ವಿಧ, ಅಂತರ್ ಸಮಾಧಿ, ಬಹಿರ್ ಸಮಾಧಿ. ಅಂದ್ರೆ ಒಳಗಡೆ ಸಮಾಧಿ ಹಾಕೋಬಹುದು, ಬಾಹ್ಯ ವಸ್ತುಗಳ ಬಗ್ಗೆ ಸಮಾಧಿ ಆಗ್ಬೋದು. ಅಂತರ್ ಆನ್ ಬಹಿರ್, ಆಯ್ತಾ? ಸೊ ಅಂತರ್ ಸಮಾಧಿಯಲ್ಲಿ ಎರಡು ವಿಧ, ಬಹಿರ್ ಸಮಾಧಿಯಲ್ಲಿ ಎರಡು ವಿಧ. ಅಂತರ್ ಸಮಾಧಿಯಲ್ಲಿ ಎರಡು ವಿಧಕ್ಕೆ ಸವಿಕಲ್ಪ, ನಿರ್ವಿಕಲ್ಪ ಅಂತ ಹೇಳೋದು. ಬಹಿರ್ ಸಮಾಧಿಯಲ್ಲಿ ಎರಡು ವಿಧ, ಸವಿಕಲ್ಪ, ನಿರ್ವಿಕಲ್ಪ ಅಂತ ಹೇಳೋದು. ಎಷ್ಟು ರೀತಿ ಆಯ್ತು, ಎಷ್ಟು ಸಮಾಧಿಗಳಾದವು? ನಾಲ್ಕು, ರೈಟ್? ಅಂತರ್ ಸಮಾಧಿಯಲ್ಲಿ ಸವಿಕಲ್ಪ, ನಿರ್ವಿಕಲ್ಪ ಅಂತಿದೆ. ಬಹಿರ್ ಸಮಾಧಿಯಲ್ಲಿ ಸವಿಕಲ್ಪ, ನಿರ್ವಿಕಲ್ಪ. ಬಹಿರ್ ಸಮಾಧಿ ಇವತ್ತು ಡಿಸ್ಕಷನ್ ಬೇಡ, ಒಂದೇ ಅಂತರ್ ಸಮಾಧಿ. ಒಳಗಡೆ ಸಮಾಧಿ ಡಿಸ್ಕಸ್ ಮಾಡೋಣ. ಅಂತರ್ ಸಮಾಧಿಯನ್ನು ಏನು ಅಂದ್ರೆ ನೋಡೋಣ. ಓಕೆ, ಆ ಅಂತರ್ ಸಮಾಧಿಯಲ್ಲಿ ಸವಿಕಲ್ಪ ಮತ್ತು ನಿರ್ವಿಕಲ್ಪ ಅಂತ. ಸವಿಕಲ್ಪ ಅಂದ್ರೆ ನಮಗೆ ಯಾವ್ದಾದ್ರು ಒಂದು ವಸ್ತುವಿನ ಆಧಾರ ಬೇಕು, ಅಂದ್ರೆ ಆಬ್ಜೆಕ್ಟ್ ಸಪೋರ್ಟ್ ಬೇಕು. ನಿರ್ವಿಕಲ್ಪ ಅಂದ್ರೆ ಸಪೋರ್ಟ್ ಇಲ್ಲ. ಓಕೆ, ಉದಾಹರಣೆಗೆ ನಾವು ಸ್ವಿಮ್ಮಿಂಗ್ ಕಲಿಬೇಕು. ಸ್ವಿಮ್ಮಿಂಗ್ ಕಲಿಬೇಕಾದ್ರೆ ಟೈರ್ ಕಟ್ಕೋಬೇಕು. ಟೈರ್ ಕಟ್ಕೊಂಡು ಈಜಿಗೆ ಹೋದ್ರೆ ಮೊದಲು ಈಜು ಹೊಡಿತೇವೆ, ಟೈರ್ ಬೇಕು, ಸಪೋರ್ಟ್ ಬೇಕು. ಸ್ವಲ್ಪ ಹೊತ್ತಾದ್ಮೇಲೆ ಟೈರ್ ಬೇಡ, ಹಾಗೆ ಸ್ವಿಮ್ ಮಾಡ್ಲಿಕ್ಕೆ ಕಲಿದೇವೆ. ಸವಿಕಲ್ಪ ಸಮಾಧಿಯಲ್ಲಿ ಎರಡು ರೀತಿಯ ಸಪೋರ್ಟ್, ರೂಪ ಮತ್ತು ಶಬ್ದ. ಓಕೆ, ರೂಪ ಸಮೇತ ಸವಿಕಲ್ಪ, ಶಬ್ದ ಸಮೇತ ಸವಿಕಲ್ಪ. ಕಡೆಗೆ ರೂಪ ಶಬ್ದ ಎರಡನ್ನು ಬಿಟ್ಟು ನಿರ್ವಿಕಲ್ಪ. ಸೊ ಒಟ್ಟು ಈಗ ಅಂತರ್ ಸಮಾಧಿ ಆಯ್ತು. ರೂಪ ಸಮೇತ ಸವಿಕಲ್ಪ, ಶಬ್ದ ಸಮೇತ ಸವಿಕಲ್ಪ, ನಿರ್ವಿಕಲ್ಪ. ಅದೇ ಬಹಿರ್ ಸಮಾಧಿಯಲ್ಲಿ ಕೂಡ ರೂಪ ಸಮೇತ ಬಹಿರ್ ಸಮಾಧಿ ಸವಿಕಲ್ಪ, ರೂಪ ಸಮೇತ ಶಬ್ದ ಸಮೇತ ಸವಿಕಲ್ಪ ಮತ್ತೆ ನಿರ್ವಿಕಲ್ಪ. ಸೊ ಈ ಮೂರು ಅಂದ್ರೆ ಸಿಕ್ಸ್ ಟೈಪ್ಸ್ ಆಫ್ ಸಮಾಧಿ. ಈ ಸಿಕ್ಸ್ ಟೈಪ್ ಆಫ್ ಸಮಾಧಿ ಯಾರು ಹೇಳಿದ್ದು? ನಾನಂತೂ ಖಂಡಿತ ಹೇಳಿಲ್ಲ, ಇದನ್ನ ಶಂಕರಾಚಾರ್ಯರು ಹೇಳಿದನ್ನು ಹೇಳ್ತಾ ಇದ್ದೀನಿ ನಿಮ್ಗೆ. ಶಂಕರಾಚಾರ್ಯ ಏನ್ ಹೇಳಿದ್ರು? ದೃಗ್ದೃಶ್ಯ ವಿವೇಕದಲ್ಲಿ ಹೇಳಿದ್ರು ಇದನ್ನ. ಓಕೆ, ಸೊ ಇದನ್ನು ಮಾಡುವ ರೀತಿ ಹೇಗೆ ಅಂತ ಪ್ರಶ್ನೆ, ರೈಟ್? ಇದನ್ನೀಗ ಸ್ಟೆಪ್ ಬೈ ಸ್ಟೆಪ್ ಮಾಡಿಸ್ತೇನೆ. ಓಕೆ, ರೂಪ ಸಮೇತ ಅಂತ ಹೇಳಿದ್ರೆ ನಮ್ಗೆ ಯಾವಾಗ ರೂಪ ಕಾಣ್ತದೆ, ರೂಪದ ಅನುಭವ ಆಗ್ತದೆ, ಅದಕ್ಕೆ ರೂಪ ಸಮೇತ ಅಂತ ಹೇಳುದು. ರೂಪ ಅಂದ್ರೆ ಶಬ್ದ, ಸ್ಪರ್ಶ, ರೂಪ, ರಸ, ಗಂಧ, ಎಲ್ಲ ಏನೇನು ಬರ್ತದೆ ಅದ್ರ ರೂಪ, ರೂಪ ಸಮೇತ. ಶಬ್ದ ಸಮೇತ ಅಂದ್ರೆ ಈ ಶಬ್ದ ಸೌಂಡ್ ಅಲ್ಲ, ಹೊರಗಿನ ಸೌಂಡ್ ಅಲ್ಲ. ವೇದಾಂತದಲ್ಲಿ ಆತ್ಮನ ಬಗ್ಗೆ ಏನ್ ಹೇಳ್ತಾರೆ ಅದು ಶಬ್ದ ಸಮೇತ. ವೇದಾಂತ ವಾಕ್ಯ ಅದು ಶಬ್ದ ಸಮೇತ.
ನಿರ್ವಿಕಲ್ಪ ಅಂದ್ರೆ ಶಬ್ದವೂ ಇಲ್ಲ ರೂಪವೂ ಇಲ್ಲ, ಸುಮ್ಮನೆ ಕೂತ್ಕೋಬಹುದು. ಹೇಗೆ ನಾನು ನಾನಾಗಿ ಕೂತ್ಕೋಬೇಕು, ಅರ್ಥ ಆಗ್ತೀಯ? ಮುಂದಕ್ಕೆ ಹೋಗೋಣ, ಮಾಡಿಸೋಣ, ಸ್ಟೆಪ್ ಬೈ ಸ್ಟೆಪ್ ಮಾಡಿಸ್ಲಾ? ಡೌಟ್ ಇದೆಯಾ? ಇಲ್ಲ. ಓಕೆ, ನೀವು ಸ್ವಲ್ಪ ಮ್ಯೂಟ್ ಮಾಡ್ಕೊಳ್ಳಿ ಎಲ್ಲ. ಮೋಹನ್ ಲಕ್ಷ್ಮಿ ಅವರೇ ಮ್ಯೂಟ್ ಮ್ಯೂಟ್ ಮಾಡಿ. ಓಕೆ, ಈಗ ಕಣ್ಣು ಉಜ್ಕೊಳ್ಳಿ. ಕಣ್ಣು ಮುಚ್ಚಿಕೊಂಡು ಉಸಿರನ್ನು ಗಮನಿಸಿ. ಅಂತೂ ಲೇಸ್ಕೊಂತೂ ಗುತ್ ಉಸಿರನ್ನು ಗಮನಿಸಿ. ಉಸಿರಿಗೆ ರೂಪ ಇದೆಯೋ? ಉಸಿರಿನ ನನಗೆ ಅನುಭವ ನನಗಾಗ್ತದೆ. ಉಸಿರಿಗೆ ರೂಪ ಇದೆ. ಉಸಿರು ಒಳಗೆ ಹೋಗ್ತದೆ, ಹೊರಗೆ ಬರ್ತದೆ. ಉಸಿರು ಬದಲಾಗ್ತಾ ಇದೆ. ಆ ರೂಪವನ್ನು ಗಮನಿಸುತ್ತಿರುವ ಸಾಕ್ಷಿ ನಾನು. ಆ ಉಸಿರು ಬದಲಾಗ್ತಾ ಇದೆ, ನನಗೆ ಅರಿವಿಗೆ ಬರ್ತಾ ಇದೆ. ಯಾಕಂದ್ರೆ ಅರಿವಿನ ಬೆಳಕು ಉಸಿರಿನ ಮೇಲೆ ಬೀಳ್ತಾ ಇದೆ. ದೇಹವನ್ನು ಗಮನಿಸಿ.
ಉಸಿರನ್ನು ಗಮನಿಸಿ ದೇಹ ಮತ್ತು ಉಸಿರಿಗೆ ರೂಪ ಮತ್ತು ಆಕಾರ ಇದೆ ಮನಸ್ಸಿನಲ್ಲಿ ವಿಚಾರಗಳು ಬರ್ತವೆ ಥಾಟ್ಸ್ ವಿಚಾರಕ್ಕೆ ರೂಪ ಆಕಾರ ಇದೆ ದೇಹ ಬದಲಾಗ್ತದೆ ಉಸಿರು ಬದಲಾಗ್ತದೆ ಯೋಚನೆಗಳು ಬದಲಾಗ್ತವೆ ಈ ಬದಲಾವಣೆ ನನಗೆ ಗೊತ್ತಾಗುವುದು ಹೇಗೆ ಈ ದೇಹ ಮನಸ್ಸು ಬುದ್ಧಿಯ ಮೇಲೆ ಅರಿವಿನ ಬೆಳಕು ಬೀಳಬೇಕು ಅವೇರ್ನೆಸ್ ಆತ್ಮ ಜ್ಯೋತಿಯ ಬೆಳಕಿನಲ್ಲಿ ದೇಹ ಮನಸ್ಸು ಬುದ್ಧಿ ಕಾಣ್ತಾ ಇದೆ ಇದನ್ನ ದೇಹ ಮನಸ್ಸು ಬುದ್ಧಿ ಅದನ್ನ ಗಮನಿಸುವುದಕ್ಕೆ ರೂಪ ಸಮೇತ ಸವಿಕಲ್ಪ ಅಂತ ಹೇಳುದು ಯಾಕಂದ್ರೆ ಗಮನಿಸುವ ಸಾಕ್ಷಿ ನಾನಾಗಿದ್ದೇನೆ ಅನ್ನುವ ಅರಿವಿದೆ ಈಗ ಗಮನವನ್ನ ಸಾಕ್ಷಿಯ ಕಡೆಗೆ ಹರಿಸಿ ದೇಹ ಮನಸ್ಸು ಬುದ್ಧಿಯ ಮೇಲೆ ಬೆಳಕು ಬೀಡುವ ಅರಿವು ನಾನು ಅರಿವಿನ ಬೆಳಕು ನಾನು ಆತ್ಮ ಜ್ಯೋತಿಯು ನಾನು ಸಾಕ್ಷಿಯು ನಾನು ಇದಕ್ಕೆ ಶಬ್ದ ಸಮೇತ ಸವಿಕಲ್ಪ ಅಂದ್ರು ಅಂದ್ರೆ ಶಬ್ದವನ್ನ ಉಪಯೋಗಿಸ್ತೇವೆ ಯಾವ ಶಬ್ದ ವೇದಾಂತದ ಶಬ್ದ ಸಾಕ್ಷಿಯ ಬೆಳಕು ನಾನು ಅರಿವಿನ ಬೆಳಕು ನಾನು ಸಾಕ್ಷಿಯಾದ ನನ್ನಲ್ಲಿ ಯಾವ ಬದಲಾವಣೆಯೂ ಇಲ್ಲ ಗಮನ ಈಗ ರೂಪದಿಂದ ಬೆಳಕಿನ ಕಡೆಗೆ ಹರಿತಾ ಇದೆ ಬೆಳಕು ಯಾವುದು ಆತ್ಮದ ಬೆಳಕು ಆತ್ಮ ಜ್ಯೋತಿ ಅರಿವಿನ ಬೆಳಕು ಸಾಕ್ಷಿಯಾದ ನಾನು ಬೆಳಕಿನ ಸ್ವರೂಪ ಅರಿವಿನ ಬೆಳಕು ನಾನು ಸ್ವಯಂ ಜ್ಯೋತಿ ಆತ್ಮ ಜ್ಯೋತಿ ಶಿವಸ್ವರೂಪಿ ನಾನು ಈಗ ನಿಧಾನವಾಗಿ ಗಮನವನ್ನ ಸಾಕ್ಷಿಯಿಂದ ಬ್ರಹ್ಮಸ್ವರೂಪದ ಕಡೆಗೆ ಹರಿಸಬೇಕು ನಾನು ಅರಿವಿನ ಸ್ವರೂಪ ಪ್ರಜ್ಞಾನ ಪ್ರಜ್ಞಾನಂ ಬ್ರಹ್ಮ ಅರಿವಿನ ಸ್ವರೂಪ ನಾನು ನನ್ನ ಬೆಳಕಿನಲ್ಲಿ ದೇಹ ಪ್ರಪಂಚ ಕಾಣ್ತಾ ಇದೆ ಇಡೀ ಪ್ರಪಂಚ ನನ್ನ ಬೆಳಕಿನಲ್ಲಿ ಅಡಗಿದೆ ಪ್ರಪಂಚವನ್ನೆಲ್ಲ ಬೆಳಗುವ ಬೆಳಕು ನಾನು ಸ್ವಯಂ ಜ್ಯೋತಿ ನಾನು ನನ್ನಲ್ಲಿ ಯಾವ ಯೋಚನೆಯೂ ಇಲ್ಲ ನಿರ್ವಿಕಲ್ಪನು ನಾನು ಥಾಟ್ಸ್ ಅಪಿಯರ್ ಅಂಡ್ ಡಿಸಪಿಯರ್ ಇನ್ ಮೀ ನನ್ನ ಅರಿವಿನಲ್ಲಿ ಯೋಚನೆಗಳು ಬರ್ತವೆ ಹೋಗ್ತವೆ ಐ ಆಮ್ ಅನ್ಎಫೆಕ್ಟೆಡ್ ನನ್ನಲ್ಲಿ ಯಾವ ಬದಲಾವಣೆಯೂ ಇಲ್ಲ ಆನಂದ ಸ್ವರೂಪನು ನಾನು ಐ ಆಮ್ ಆಫ್ ದಿ ನೇಚರ್ ಆಫ್ ಬ್ಲಿಸ್
ಅಖಂಡನು ನಾನು ಐ ಆಮ್ ಇನ್ಫೈನೈಟ್ ಸಚ್ಚಿತ್ ಆನಂದ ಸ್ವರೂಪಿ ನಾನು ಎಕ್ಸಿಸ್ಟೆನ್ಸ್ ಕಾನ್ಶಿಯಸ್ನೆಸ್ ಬ್ಲಿಸ್ ಐ ಆಮ್ ಈಗ ನಿರ್ವಿಕಲ್ಪ ಸಮಾಧಿ ಸ್ಟೇ ಆಸ್ ಐ ಆಮ್ ಅಶುದ್ಧವಾದ ನಾನು ಇದರಲ್ಲಿ ನಿಲ್ಲಿ ಎಂತ ನಾನು ದೇಹ ನಾನಲ್ಲ ಮನಸ್ಸು ನಾನಲ್ಲ ಬುದ್ಧಿ ನಾನಲ್ಲ ಶುದ್ಧ ಚೈತನ್ಯ ನಾನು ನಾನು ನಾನೆಂಬುದು ನಾನಲ್ಲ ಈ ದೇಹ ಮನಬುದ್ಧಿ ನಾನಲ್ಲ ಸಚ್ಚಿದಾನಂದ ಆತ್ಮ ಶಿವನಾನು ನಾನೇ ಶಿವೋಹಂ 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 ಆ ಶಿವಸ್ವರೂಪಿಯಾದ ನಾನುವಿನಲ್ಲಿ ನಿಲ್ಲಿ ಅದಕ್ಕೆ ನಿರ್ವಿಕಲ್ಪ ಸಮಾಧಿ ಅಂತ ಹೇಳುದು
ನಿಧಾನವಾಗಿ ಗಮನವನ್ನ ದೇಹದ ಕಡೆ ತನ್ನಿ, ಉಸಿರಿನ ಕಡೆ ತನ್ನಿ. ಅಸತೋಮ ಸದ್ಗಮಯ ತಮಸೋಮ ಜ್ಯೋತಿರ್ಗಮಯ ಮೃತ್ಯೋರ್ವಾ ಅಮೃತಂ ಗಮಯ. ಓಂ ಶಾಂತಿ ಶಾಂತಿ ಶಾಂತಿಃ. ಪೂರ್ಣಮದಃ ಪೂರ್ಣಮಿದಂ ಪೂರ್ಣಾತ್ ಪೂರ್ಣಮುದುಚ್ಯತೆ ಪೂರ್ಣಸ್ಯ ಪೂರ್ಣಮಾದಾಯ ಪೂರ್ಣಮೇವಾವಶಿಷ್ಯತೆ. ಓಂ ಶಾಂತಿ ಶಾಂತಿ ಶಾಂತಿಃ. ಲೋಕಾಃ ಸಮಸ್ತಾಃ ಸುಖಿನೋ ಭವಂತು. ಲೋಕಾಃ ಸಮಸ್ತಾಃ ಸುಖಿನೋ ಭವಂತು. ಲೋಕಾಃ ಸಮಸ್ತಾಃ ಸುಖಿನೋ ಭವಂತು. ಹರಿ ಓಂ ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ನಾನೆಂಬುದು ನಾನಲ್ಲ, ಈ ದೇಹ ಮನಬುದ್ಧಿ ನಾನಲ್ಲ, ಸಚ್ಚಿದಾನಂದಾತ್ಮ ಶಿವನಾನು ನಾನೇ. ಶಿವೋಹಂ ಶಿವೋಹಂ ಶಿವೋಹಂ. ಆತ್ಮದರ್ಶನಂ ಬ್ರಹ್ಮದರ್ಶನಂ ಬ್ರಹ್ಮದರ್ಶನಂ ಸತ್ಯದರ್ಶನಂ ಸತ್ಯದರ್ಶನ. ನಿಧಾನವಾಗಿ ಎರಡು ಕೈಯನ್ನು ಉಜ್ಜಿ ಬಿಸಿ ಕೆಲವು ಕಣ್ಣನ್ನು ಕಣ್ಣಿಗೆ ಶಾಖ ಕೊಡಿ. ಕಣ್ಣಿಗೆ ಶಾಖ ಕೊಡಿ. ಕಣ್ಣನ್ನು ನಿಧಾನವಾಗಿ ತೆರೀರಿ. ಈಗ ನಿಧಿಧ್ಯಾಸ, ಅಂತರ್ ನಿಧಿಧ್ಯಾಸದಲ್ಲಿ ಮೂರು ಹಂತಗಳು. ರೂಪ ಅನುವಿದ್, ರೂಪ ಅಂದ್ರೆ ದೇಹ, ದೇಹ ಮನಸ್ಸು ಬುದ್ಧಿ ಯೋಚನೆಗಳನ್ನು ಗಮನಿಸುವುದು ರೂಪ ಅನುವಿದ್. ಕಡೆಗೆ ಶಬ್ದ ಅನುವಿದ್ ಅಂದ್ರೆ ಆ ಅರಿವಿನ ಕಡೆ ಗಮನ ಹೋಗುದು. ಯಾವಾಗ ವೇದಾಂತದ ವಾಕ್ಯದ ಮೂಲಕ ಆತ್ಮನ ಬಗ್ಗೆ ಚಿಂತನೆ. ಕಡೆಗೆ ನಿರ್ವಿಕಲ್ಪ ಅಂದ್ರೆ ಸೈಲೆಂಟ್ ಆಗಿ ಕೂತ್ಕೋಬೇಕು ಶುದ್ಧ ಜ್ಞಾನ ಆಗಿ. ಈ ಮೂರು ಸ್ಟೇಜಸ್ಸು ಇದು. ಇದಕ್ಕೇನು ಹೇಳ್ತಾರೆ, ಇದಕ್ಕೆ ಅಂತರ್ ಸಮಾಧಿ ಅಂತ ಹೇಳ್ತಾರೆ. ಇದೇ ನಿಧಿಧ್ಯಾಸದ ಒಂದು ಪದ್ಧತಿ ಅಂತರ್ ಸಮಾಧಿ. ಮುಂದೊಂದ್ಸಲ ಬಹಿರ್ ಸಮಾಧಿ ಬಗ್ಗೆ ಹೇಳ್ಕೊಡ್ತೇನೆ. ಸೊ ಇದ್ರ ಬಗ್ಗೆ ಏನೋ ಪ್ರಶ್ನೆ ಇದೆಯಾ? ಗುರುಜಿ, ನೀವು ಹೇಳಿದ್ರಲ್ಲ ದಟ್ ಅಟೆನ್ಷನ್, ಟೇಕ್ ದ ಅಟೆನ್ಷನ್ ಟು ದ ಸಾಕ್ಷಿ ಅಂತ, ಅದು ಶಬ್ದದಲ್ಲಿ ಬರುತ್ತಾ? ಹೌದು. ಅಂದ್ರೆ ನೋಡಿ, ಇದನ್ನ ಎಕ್ಸಾಂಪಲ್ ಹೇಳ್ಬೇಕಾದ್ರೆ, ಐ ಆಮ್ ಲುಕಿಂಗ್ ಹ್ಯಾಂಡ್ ಅಲ್ವಾ, ಕೈ ಕಾಣ್ತಾ ಇದೆ, ಅದಕ್ಕೆ ನಾಮ ರೂಪ ಇದೆ. ಏನು ಆಬ್ಜೆಕ್ಟ್ ಹ್ಯಾಸ್ ಅ ನೇಮ್ ಅಂಡ್ ಫಾರ್ಮ್. ಯಾವುದಕ್ಕೆ? ಬಾಡಿಗೆ ನೇಮ್ ಅಂಡ್ ಫಾರ್ಮ್ ಇದೆ, ಥಾಟ್ಸ್ಗಿದೆ, ಉಸಿರಿಗಿದೆ. ಅಟೆನ್ಷನ್ ಆಬ್ಜೆಕ್ಟ್. ಅಲ್ಲಿ ಏನಾಯ್ತು, ಅದು ರೂಪಾನುವಿದ್, ರೂಪಾನುವಿದ್ ಸವಿಕಲ್ಪ ಸಮಾಧಿ. ಕಡೆಗೆ ಅಲ್ಲಿಂದ ಅಟೆನ್ಷನ್ ಶುಡ್ ಗೋ ಆನ್ ದ ಲೈಟ್. ಓ, ಇದ್ರ ಮೇಲೆ ಬೆಳಕು ಬೀಳ್ತಾ ಇದೆ, ರಿಫ್ಲೆಕ್ಷನ್ ಆಗ್ತಾ ಇದೆ.
Okay, reflection is the light. And I am the light. I am the arrow Sakshi. Light of Sakshi is falling on that. So I am Sakshi is Shabdanuvid. Okay. Sakshi guna eno? Shanta, unchanging. Aita? Blissful. The qualities of Sakshi I have to remember based on Vedantic teaching. That's called Shabdanuvid. Right? With that, I have to reject all the objects. All objects bitbit bekavaga. Again, I am constantly thinking of Sakshi. Sakshi and Sakshi's quality. Adhiki Shabdanuvid. Adhi Shabda. Yav Shabda do? Vedanta Shabda. ಕಡೆಗೆ ಸಾಕ್ಷಿ ಇಂದ ಇನ್ನು ವೇದಾಂತ ಶಬ್ದ ಇನ್ನು ಮುಂದೆ ಹೋಗ್ಬೇಕು. ಸಾಕ್ಷಿ ಇಂದ ನಾವು ಬ್ರಹ್ಮನಿಗೆ ಹೋಗ್ಬೇಕು. ಬ್ರಹ್ಮನೇನು? ಐ ಆಮ್ ಆಲ್ ಪರ್ವೇಡಿಂಗ್. ಓಕೆ, ಸರ್ವವ್ಯಾಪಿ ನಾನು, ಸರ್ವಾಂತರ್ಯಾಮಿ ನಾನು. ಈ ರೀತಿ ಬ್ರಹ್ಮನಿಗೆ ಹೋಗ್ಬೇಕು. ನೆಕ್ಸ್ಟ್ ಅದು ಶಬ್ದಾನುವಿದ್. ಅಲ್ಲಿ ಹೋದ ಮೇಲೆ ಫೈನಲಿ ನಿರ್ವಿಕಲ್ಪ, ನಾವು ಶಬ್ದವೂ ಇಲ್ಲ ರೂಪವೂ ಇಲ್ಲ, ಶುದ್ಧ ನಾನಾಗಿ ನಿಲ್ಬೇಕು. So Brahman also comes under Shabda only. Brahman also Shabda, Shabdanuvid. Brahman andre Shabdanuvid hobeko, amele you have to drop the Shabda. Because ni sadanagi hogakagala. You take the form, then you take the Shabda, and then drop Shabda and form. You go to awareness. Awareness. That is Nirvikalpa. Nirvikalpa. Please understand, awareness is not a thoughtless state. It's not like a blank or thoughtless state like deep sleep. Any thought comes, you have to say, this is thought, this is Shabda, this is Rupa, I am Sakshi, I am Atma, I am Brahman. So you have to discriminate. That discrimination will go on. But sometimes you enter into silence, no? Correct. So that's okay. What I'm saying is, if you fall back, if you fall back, again you'll come back to Shabda and Rupa and go back. Okay. Because thoughtless state sometimes happens, Alva. Adere, thoughtless, ugly. No problem, illa. But if you fall back, you go to Shabda, Rupa, and go back. Okay. Right? So, any questions? Yelri maadle gaita? We'll practice that and get back to you. ಪ್ರಾಕ್ಟೀಸ್ ಮಾಡ್ಬೇಕು. ನೀವು ಮ್ಯಾಟರ್ ಕೊಟ್ಟಿದ್ದೀರಾ, ವಿಲ್ ರೀಡ್ ದಟ್ ಅಂಡ್ ಇದನ್ನು ರೀಡ್ ಕಂಬೈನ್ ಮಾಡಿ ವಿಲ್ ಗೆಟ್ ಬ್ಯಾಕ್ ಟು ಯು. ನಿಮಗೆ ಇದನ್ನ ಎಲ್ಲ ಡೈಲಿ ಪ್ರಾಕ್ಟೀಸ್ಗೆ ಡೈಲಿ ಮೆಡಿಟೇಷನ್ ಇರ್ತದೆ, ಡೈಲಿ 4:30 to 5:30 ಮೆಡಿಟೇಷನ್ ಇರ್ತದೆ. ಆ ಮೆಡಿಟೇಷನ್ ಆಡಿಯೋನು ಇರ್ತದೆ, ವಿಡಿಯೋ ಇರ್ತದೆ. ನಿಮ್ಗೆ ಬೇಕಾದ್ರೆ ಅದನ್ನು ವಿಡಿಯೋ ಹಾಕೊಂಡು ನೀವು ಮಾಡ್ಕೋಬಹುದು. ಇಫ್ ಯು ಆರ್ ನಾಟ್ ಏಬಲ್ ಟು ಜಾಯ್ನ್ ಎಟ್ 4:30 to 5:30. ಆರ್ ವೆರೈಟಿ ಆಫ್ ಮೆಡಿಟೇಷನ್ ಪ್ರಾಕ್ಟೀಸಸ್ ಅವೈಲೇಬಲ್ ಫ್ರಮ್ 4:30 to 5:30. ನೀವು ಅದನ್ನ ಸಬ್ಸ್ಕ್ರೈಬ್ ಮಾಡಿದ್ರೆ ಅದನ್ನ ಯು ಕ್ಯಾನ್ ಆಲ್ವೇಸ್ ಯೂಸ್ ದಟ್ 4:30 to 5:30. ನಿಮ್ಗೆ ಜಾಯ್ನ್ ಆಗಿ ಗೂಗಲ್ ಮೀಟ್ ಅಲ್ಲಿ, ಇಲ್ಲ ನಿಮ್ಗೆ ವಿಡಿಯೋ ಹಾಕೊಂಡು ಯು ಕ್ಯಾನ್ ಡೂ ಇಟ್. ಡಿಫ್ರೆಂಟ್ ಟೈಪ್ಸ್ ಆಫ್ ಮೆಡಿಟೇಷನ್ ಪ್ರಾಕ್ಟೀಸ್, ಡೈಲಿ ಪ್ರಾಕ್ಟೀಸ್ ಇರ್ತದೆ. ಓಕೆ, ಸೋಷಿಯಲ್ ಗುರುಜಿ, ನಂದೊಂದು ರಿಕ್ವೆಸ್ಟ್ ಹೇಳಮ್ಮ. ಬೆಳಗ್ಗೆ ನಾನು ಜಾಯಿನ್ ಆಗಕ್ಕಾಗಲಿಲ್ಲ ಗುರುಜಿ, ಅದಕ್ಕೋಸ್ಕರ ಮೆಡಿಟೇಷನ್ ಇದೊಂದು ದಿನ ಮಾಡ್ಸಕ್ಕಾಗುತ್ತಾ? ಯಾವ ಮೆಡಿಟೇಷನ್? ಬೆಳಗ್ಗೆ ಇವತ್ತು ಬೆಳಗ್ಗೆ ಮಾಡಿಸಿದ್ರಲ್ಲ ಗುರುಜಿ. ಅದೇ ಅದೇ ಗಾಯತ್ರಿ ಇದು ಕಳಿಸ್ತಾರಲ್ಲ, ಲಿಂಕ್ ಕಳಿಸ್ತಾರೆ, ಲಿಂಕ್ ಇದೆ ನೋಡಿ, ವಿಡಿಯೋ ರೆಕಾರ್ಡಿಂಗ್ ಇರ್ತದೆ. ಇಲ್ಲ ಇನ್ನೂ ಆಗಿಲ್ಲ ಅನ್ಸುತ್ತೆ ವಿಡಿಯೋ ರೆಕಾರ್ಡಿಂಗ್. ಅಲ್ಲ ವಿಡಿಯೋ ರೆಕಾರ್ಡಿಂಗ್ ಆದ್ರೆ ಪ್ರಿಪೇರ್ ಆಗ್ತಾ ಇದೆ, ಅದು ಸಿಗತ್ತೀನಿ ನಾಳೆ ಸಿಗುತ್ತೆ. ಆಯ್ತು ಗುರುಜಿ, ಅದನ್ನ ನೀವು ಎಲ್ಲ ನಿಮ್ಗೆ ನಾನು ಏನೇನು ಮಾಡ್ತೀನಿ ಎಲ್ಲವೂ ನಿಮ್ಗೆ ಯೂಟ್ಯೂಬ್ ಅಲ್ಲಿ ಸಿಗುತ್ತೆ. ಯೂಟ್ಯೂಬ್ ಅಲ್ಲಿ ಸಿಗುತ್ತೆ. ನಿಮ್ಗೆ ಜಾಯ್ನ್ ಆಗಲಿ ಪರವಾಗಿಲ್ಲ, ಅದು ಯೂಟ್ಯೂಬ್ ಅಲ್ಲಿ ಹಾಕೊಂಡು ನೋಡ್ಕೊಳ್ಳಿ. ಅದು ಅಫ್ಕೋರ್ಸ್ ಇನ್ನೊಂದ್ಸಲ ಮಾಡ್ತೀನಿ, ನಾನು ಮಾಡಿಸಿ ಮಾಡ್ತೇನೆ. ಡಿಪೆಂಡ್ಸ್ ಯಾವ ಅದಕ್ಕೆ ಯಾವ ಟೈಮ್ ಬರುತ್ತೆ ಗೊತ್ತಿಲ್ಲ, ಬಟ್ ಏನೋ ನಿಮ್ಗೆ ಏನು ಮಾಡಿದ್ರೆ ಯೂಟ್ಯೂಬ್ ಅಲ್ಲಿ ಸಿಗುತ್ತೆ. ಆಯ್ತು ಗುರು. ಸೊ ಕಂಟಿನ್ಯೂ ಮಾಡೋಣ, ಕ್ಲೋಸ್ ಮಾಡೋಣ. ಓಕೆ ಸರ್, ಥ್ಯಾಂಕ್ ಯು ಗುರುಜಿ. ಇಲ್ಲ ಇಲ್ಲ ಒಂದು ನಿಮಿಷ, ಆಗಿಲ್ಲ ಆಗಿಲ್ಲ. ಮನೋಬುದ್ಧಿ ಅಹಂಕಾರ ಚಿತ್ತಾಣಿ ನಾಹಂ, ಮನಸ್ಸು ಬುದ್ಧಿ ಅಹಂಕಾರ ಅಹಂಕಾರ ಚಿತ್ತಗಳು ನಾನಲ್ಲ, ಚಿತ್ತಗಳು ನಾನಲ್ಲ. ನಚ ಶ್ರೋತ್ರ ಜಿಹ್ವೇ, ನಚ ಶ್ರೋತ್ರ ಜಿಹ್ವೇ. ನಚ ಘ್ರಾಣ ನೇತ್ರೇ, ನಚ ಘ್ರಾಣ ನೇತ್ರೇ. ಪಂಚ ಜ್ಞಾನೇಂದ್ರಿಯಗಳು ನಾನಲ್ಲ,
ಪಂಚಜ್ಞಾನೇಂದ್ರಿಯಗಳು ನಾನಲ್ಲ. ನಚ ವ್ಯೋಮ ನಚ ವ್ಯೋಮ ಭೂಮಿರ್ನ ಭೂಮಿ ತೇಜೋನ ವಾಯು ತೇಜೋನ ವಾಯು ಪಂಚಭೂತಗಳು ನಾನಲ್ಲ ಪಂಚಭೂತಗಳು ನಾನಲ್ಲ ಚಿದಾನಂದ ರೂಪ ಚಿದಾನಂದ ರೂಪ ಶಿವೋಹಂ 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 ಸಚ್ಚಿದಾನಂದ ಆತ್ಮ ಸಚ್ಚಿದಾನಂದ ಆತ್ಮ ಶಿವನಾನು ನಾನೇ ಶಿವನಾನು ನಾನೇ ನಚ ಪ್ರಾಣಸನ್ನೋ ನಚ ಪ್ರಾಣಸನ್ನೋ ನ ವೈ ಪಂಚವಾಯು ನ ವೈ ಪಂಚವಾಯು ಪಂಚ ಪ್ರಾಣಗಳು ನಾನಲ್ಲ ಪಂಚ ಪ್ರಾಣಗಳು ನಾನಲ್ಲ ನ ವಾ ಸಪ್ತಧಾತು ನ ವಾ ಸಪ್ತಧಾತು ನ ವಾ ಪಂಚಕೋಶ ನ ವಾ ಪಂಚಕೋಶ ಸಪ್ತಧಾತು ಪಂಚಕೋಶಗಳು ನಾನಲ್ಲ ಸಪ್ತಧಾತು ಪಂಚಕೋಶಗಳು ನಾನಲ್ಲ ನ ವಾಕ್ಪಾಣಿ ಪಾದಂ ನ ವಾಕ್ಪಾಣಿ ನ ಉಪಸ್ಥಪಾಯುಹು ಪಂಚ ಕರ್ಮೇಂದ್ರಿಯಗಳು ನಾನಲ್ಲ ಪಂಚ ಕರ್ಮೇಂದ್ರಿಯಗಳು ನಾನಲ್ಲ ಚಿದಾನಂದ ರೂಪ ಶಿವೋಹಂ ಶಿವೋಹಂ ಸಚ್ಚಿದಾನಂದ ರೂಪಿ ಸಚ್ಚಿದಾನಂದ ರೂಪಿ ಶಿವಸ್ವರೂಪಿ ನಾನು ನಾನೇ ನಮೇ ದ್ವೇಷರಾಗೌ ನಮೇ ದ್ವೇಷರಾಗೌ ನಮೇ ಲೋಭಮೋಹೌ ನಮೇ ಲೋಭಮೋಹೌ ರಾಗ ದ್ವೇಷಗಳು ಎನಗಿಲ್ಲ ರಾಗ ದ್ವೇಷಗಳು ಎನಗಿಲ್ಲ ಲೋಭಮೋಹಗಳು ಎನಗಿಲ್ಲ ಲೋಭಮೋಹಗಳು ಎನಗಿಲ್ಲ ಮದೋನೈವ ಮದೋನೈವ ಮೇನೈವ ಮೇನೈವ ಮಾತ್ಸರ್ಯ ಭಾವಃ ಮಾತ್ಸರ್ಯ ಭಾವಃ ಮದ ಮಾತ್ಸರ್ಯಗಳು ಮದ ಮಾತ್ಸರ್ಯಗಳು ನಮಗಿಲ್ಲ ನ ಧರ್ಮೋ ನ ಧರ್ಮ ನ ಅರ್ಥೋ ನ ಕಾಮೋ ನ ಮೋಕ್ಷ ನ ಮೋಕ್ಷ ಧರ್ಮ ಅರ್ಥ ಮೋಕ್ಷಗಳು ನನಗಿಲ್ಲ ಚಿದಾನಂದ ರೂಪ ಚಿದಾನಂದ ಶಿವೋಹಂ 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 ಶಿವಸ್ವರೂಪಿ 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 ನಾನು ನಾನೇ ನ ಪುಣ್ಯಂ ನ ಪಾಪಂ ನ ಸೌಖ್ಯಂ ನ ದುಃಖಂ ಪಾಪ ಪುಣ್ಯ ಸುಖ ದುಃಖಗಳು ನನಗಿಲ್ಲ ನ ಮಂತ್ರೋ ಮಂತ್ರೋ ನ ತೀರ್ಥಂ ನ ವೇದ ನ ಯಜ್ಞಃ ಮಂತ್ರ ತೀರ್ಥ ಮಂತ್ರ ತೀರ್ಥ ವೇದ ಯಜ್ಞಗಳು ಯಜ್ಞಗಳು ನನಗಿಲ್ಲ ನನಗಿಲ್ಲ ಅಹಂ ಭೋಜನ ಭೋಜನ ನೈವ ಭೋಜ್ಯಂ ನೈವ ಭೋಜ್ಯಂ ನ ಭೋಕ್ತಾ ಭೋಕ್ತಾ ಅನುಭವಿಸಪಡೋನು ಅನುಭವಿಸಪಡೋನು ಅನುಭವಿಸು ವಸ್ತು ಎರಡು ನಾನಲ್ಲ ಎರಡು ನಾನಲ್ಲ ಚಿದಾನಂದ ರೂಪ ಶಿವೋಹಂ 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 ಸಚ್ಚಿದಾನಂದ ರೂಪಿ ಸಚ್ಚಿದಾನಂದ ರೂಪಿ ಶಿವಸ್ವರೂಪಿ ಶಿವಸ್ವರೂಪಿ ನಾನು ನಾನೇ ನ ಮೃತ್ಯುರ್ನ ಶಂಕ ಮೃತ್ಯುರ್ನ ಶಂಕ ನ ಮೇ ಜಾತಿ ಭೇದ ಹುಟ್ಟು ಸಾವುಗಳು ಏನಗಿಲ್ಲ ಹುಟ್ಟು ಸಾವುಗಳು ಜಾತಿ ಭೇದಗಳು ನನಗಿಲ್ಲ ಜಾತಿ ಭೇದಗಳು ನನಗಿಲ್ಲ ಪಿತಾನೈವ ಪಿತಾನೈವ ಮಾತಾನೈ ಮಾತಾನೈ ಜನ್ಮ ಜನ್ಮ ತಾಯಿ ತಂದೆಯರೇನಗಿಲ್ಲ ತಾಯಿ ತಂದೆಯರಿಗಿಲ್ಲ ಏನಗಿಲ್ಲ ಜನ್ಮ ಎಲ್ಲ ಹುಟ್ಟು ಸಾವುಗಳು ಏನಗಿಲ್ಲ ಹುಟ್ಟು ಸಾವುಗಳು ಚಿದಾನಂದ ರೂಪ ಚಿದಾನಂದ ರೂಪ ಶಿವೋಹಂ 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 ಸಚ್ಚಿದಾನಂದ ರೂಪಿ ಸಚ್ಚಿದಾನಂದ ರೂಪಿ
ಶಿವಸ್ವರೂಪಿ ನಾನು ನಾನೇ ಅಹಂ ನಿರ್ವಿಕಲ್ಪೋ ನಿರಾಕಾರ ರೂಪೋ ವಿಭುತ್ವಾಚ ಸರ್ವತ್ರ ಸರ್ವೇಂದ್ರಿಯಾಣಾಂ ನಚ ಅಸಂಗತಂ ನೈವ ಮುಕ್ತಿಃ ನ ಮೇಯಃ ಬಂಧ ಮೋಕ್ಷಗಳು ಎನಗಿಲ್ಲ ಚಿದಾನಂದ ರೂಪಃ ಶಿವೋಹಂ ಶಿವೋಹಂ ಸಚ್ಚಿದಾನಂದ ರೂಪಿ ಶಿವಸ್ವರೂಪಿ ನಾನು ನಾನೇ. ಓಕೆ, ಈಗ ನಿಮಗೆ ನಿಧಿಧ್ಯಾಸಕ್ಕೆ ಅನುಕೂಲ ಆಗುವ ಹಾಗೆ ಶಂಕರಾಚಾರ್ಯರು ಬ್ರಹ್ಮಜ್ಞಾನಾವಳಿ ಮಾಲಾ ಅಂತ ಒಂದು ಮಾಡಿದ್ದಾರೆ. ಅದನ್ನ ಪೂರ್ತಿಯಾಗಿ ಮಾಡಬೇಡ, ಒಂದು ಶ್ಲೋಕ ಹೇಳ್ತೇನೆ, ಅದನ್ನ ರಿಪೀಟ್ ಮಾಡಿ. ಕೇಳಿಸ್ತಿಲ್ಲ ಗುರುಜಿ. ಕೇಳಿಸ್ತಾ ಇಲ್ಲ? ಇಲ್ಲ, ಸರಿಯಾಗಿ ಕೇಳಿಸ್ತಿಲ್ಲ. ಅಸಂಗೋಹಂ ಕೇಳ್ತಾ ಇದೆಯಾ? ಅಸಂಗೋಹಂ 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 ಪುನಃ ಪುನಃ ಅಂದ್ರೆ ನನಗೆ ಯಾವ ಅಟ್ಯಾಚ್ಮೆಂಟ್ ಇಲ್ಲ, ಅಟ್ಯಾಚ್ಮೆಂಟ್ ಇಲ್ಲ, ಅಟ್ಯಾಚ್ಮೆಂಟ್ ಇಲ್ಲ. ಇದು ನಿಧಿಧ್ಯಾಸಕ್ಕೆ ಅನುಕೂಲ ಆಗೋ ಶ್ಲೋಕಗಳು ಇವೆಲ್ಲ. ಸಚ್ಚಿದಾನಂದ ಸಚ್ಚಿದಾನಂದ ರೂಪೋಹಂ ರೂಪೋಹಂ ಅಹಮೇವ ಅಹಂ ಅವ್ಯಯಂ ಅಹಂ ಕೇಳಿಸ್ತಿಲ್ಲ ಅಹಮೇವ ಅಹಂ ಅವ್ಯಯಂ ಕೇಳ್ತಾ ಇದೆಯಾ? ಅಹಮೇವ ಅಹಂ ಅವ್ಯಯಂ ಅಂದ್ರೆ ಇದು ಇತಿಹಾಸಕ ಬರುವ ಶ್ಲೋಕಗಳು. ಮುಂದಿನ ಸ್ವಲ್ಪ ಹೇಳ್ಕೊಡ್ತೇನೆ. ಅಸಂಗ, ನನಗೆ ಯಾವ ಅಟ್ಯಾಚ್ಮೆಂಟ್ ಇಲ್ಲ, ಅಸಂಗೋಹಂ ಅಸಂಗೋಹಂ ಅಹಮೇವ ಸಚ್ಚಿದಾನಂದ ಸ್ವರೂಪೋಹಂ ಸಚ್ಚಿದಾನಂದ ಸ್ವರೂಪ ನಾನು. ಅಹಮೇವ ಅವ್ಯಯಂ ಅಂದ್ರೆ ನನ್ಗೆ ಯಾವ ಇದು ಇಲ್ಲ, ಡಿಸ್ಟ್ರಕ್ಷನ್ ಇಲ್ಲ. ಇದನ್ನ ನಿಧಿಧ್ಯಾಸಕ್ಕೆ ಅನುಕೂಲ. ಇದೆರಡು ಶ್ಲೋಕಗಳು ನಿಧಿಧ್ಯಾಸ, ಎರಡು ನಿಧಿಧ್ಯಾಸಕ್ಕೆ, ನಿರ್ವಾಣ ಶತಕ ಮತ್ತೆ ಬ್ರಹ್ಮಜ್ಞಾನಾವಳಿ ಬಾಲ, ಇವೆರಡು ನಿರ್ವಾಣ ನಿರ್ವಾಣ ಇದಕ್ಕೆ ನಿಮ್ಗೆ ಯಾವ್ದು ನಿಧಿಧ್ಯಾಸಕ್ಕೆ ಅನುಕೂಲ ಆಗೋದು ಮಾಡ್ಕೊಟ್ಟಿದ್ದಾರೆ ಶಂಕರಾಚಾರ್ಯರು. ಸೊ ಇನ್ನೇನು ಪ್ರಶ್ನೆ ಹೇಳಿದಾವ? ನಂದು ವಾಯ್ಸ್ ಕ್ಲಿಯರ್ ಆಗಿದೆಯಾ? ಇದೆ ಗುರುಜಿ, ಸ್ವಲ್ಪ ಕಟ್ ಕಟ್ ಆಗಿ ಬರ್ತಾ ಇದೆ. ಕಟ್ ಕಟ್ ಆಗಿ ಬರ್ತಾ ಇದೆಯಾ? ಅದ್ಯಾಕದು ಸ್ವಲ್ಪ ಮಧ್ಯ ಕಟ್ ಅದು. ಹೌದಾ? ಓಕೆ ಆಯ್ತು. ಈಗ ನೆಕ್ಸ್ಟ್ ನೆಕ್ಸ್ಟ್ ವೀಕ್ ನಿಮ್ಗೆ ಎಷ್ಟು ನಿಮ್ಗೆ ಎಷ್ಟು ವಿಡಿಯೋಗಳು ನೋಡ್ತೀರಾ? ಮೂರೇ ಗುರುಜಿ, ಮೂರೋ ನಾಲ್ಕು ಮೂರೇ ಸಾಕು. ಮೂರು ಗುರುಜಿ. ರಮಣಿಯವ್ರು ಒಂದಂತ ಹೇಳ್ತಾ ಇದಾರೆ.